اللهم صل على رسولك سيدنا محمد وعلى آل سيدنا محمد. اللهم صل وبلغ مصر ضباب ما قرونا وهذه يدي التواصل ورحمة النازلة وبركة شاملاتنا في الدنيا سنة وفي الآخرة سنة وقنا عذاب النار. ربنا تقبل منا إنك أنت السميع العليم وتب علينا إنك أنت التواب الرحيم. آمين برحمتك يا أرحم الراحمين. صلى الله عليه وسلم على خير سيدنا محمد وعلى وصحبه اجمعين. سبحان ربك رب العزة عما يصفون وسلام على المرسلين والحمد لله رب العالمين. أعوذ بالله من الشيطان الرجيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. صدق الله العظيم. السلام عليكم. السلام عليكم ورحمة الله وبركاته. ناو يوتو مدد كباري سردلي سمست مها سميلان ونا مدد كغتك متو مدنتيار كلاشتر يوغل جنتي آشري دلي ಈ ಕಾಣುವ ಬಂಡೀಪಟ ಮೈದಾನ ಎನ್ನುವಂತಹ ಮೈದಾನದಲ್ಲಿ ತಾಲೂಕು ಸಮಾವೇಶವನ್ನು ಆಯೋಜಿಸಿದ್ದೇವೆ. ಈ ಒಂದು ಸಮಾವೇಶವನ್ನು ಆಯೋಜಿಸಲು ಸೌಭಾಗ್ಯ ನೀಡಿದ ಸರ್ವಶಕ್ತನು ಸರ್ವಜ್ಞನಾದ ಅಲ್ಲಾಹನಿಗೆ ನನ್ನ ಸ್ತುತಿಯನ್ನು ಅರ್ಪಿಸ್ತೇನೆ. ಮಾತ್ರವಲ್ಲ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಎಂದು ತಾವೆಲ್ಲರೂ ಅಲ್ಲಾಹನಲ್ಲಿ ದುವಾ ಮಾಡಬೇಕಾಗಿಯೂ ವಿನಂತಿಸುತ್ತೇನೆ. ನಮ್ಮ ಧರ್ಮ ಇಸ್ಲಾಂ ಧರ್ಮ. ಇಸ್ಲಾಂ ಧರ್ಮ ಅಂತ ಹೇಳಿದ್ರೆ ಅದು ಶಾಂತಿಯ ಧರ್ಮ, ಸೌಹಾರ್ದತೆ ಧರ್ಮ, ಅನ್ಯ ಧರ್ಮೀಯರಲ್ಲಿ ಅನುಕಂಪವನ್ನು ತೋರುವ ಧರ್ಮ, ಇದಾಗಿದೆ ಇಸ್ಲಾಂ ಧರ್ಮ. ಈ ಇಸ್ಲಾಂ ಧರ್ಮದ ಪ್ರಚಾರಕರಾಗಿ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಡೀ ವಿಶ್ವಾದ್ಯಂತ ಈ ಇಸ್ಲಾಂ ಧರ್ಮವನ್ನು ಜಗತ್ತಿನ ಎಲ್ಲೆಡೆಗೆ ಪ್ರಸರಿಸಿದರು. ಇವರು ಈ ಇಸ್ಲಾಂ ಧರ್ಮದ ಪ್ರಚಾರಕರಾಗಿದ್ದಾರೆ. ಇವತ್ತು ಇಸ್ಲಾಂ ಧರ್ಮ ಯಾವತ್ತೂ ಅಶಾಂತಿಯನ್ನ ಬಯಸುವುದಿಲ್ಲ. ಒಂದು ದಿನ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸನ್ನಿಧಾನಕ್ಕೆ ಬಂದು ಯುದ್ಧ ಮಾಡಲು ಅನುಮತಿಯನ್ನ ಕೇಳಿದಾಗ ಪ್ರವಾದಿ ಅವರು ನಿರಾಕರಣೆ ಮಾಡ್ತಾರೆ, ಇಲ್ಲ ಇಸ್ಲಾಮಿನಲ್ಲಿ ಯುದ್ಧ ಇಲ್ಲ, ಇಸ್ಲಾಂ ಶಾಂತಿಯ ಧರ್ಮ, ಸೌಹಾರ್ದತೆ ಧರ್ಮ ಅಂತ. ಖಂಡಿತವಾಗಿ ಇಸ್ಲಾಮಲ್ಲಿ ಇವತ್ತು ನಡೆಯುವಂತ ಯುದ್ಧ ಇದು ಇಸ್ಲಾಂ ಅನುಮತಿಯನ್ನ ಇಲ್ಲ. ಯಾರೊಬ್ಬ ಮಾಡಿದ ತಪ್ಪಿಗೆ ಯಾರೋ ಬಲಿಪಶ ಆಗ್ತಾರೆ, ಅದು ಬೇರೆ ವಿಷಯ. ಆದರೆ ಇಸ್ಲಾಮಲ್ಲಿ ಭಯೋತ್ಪಾದನೆ ಅಂತ ಯಾವುದೇ ಒಂದು ಚಟುವಟಿಕೆಯಲ್ಲಿ ಇಸ್ಲಾಮಲ್ಲಿ ಅವಕಾಶವಿಲ್ಲ. ಇಸ್ಲಾಂ ಧರ್ಮದ ಪ್ರವಾದಿಯವರು ಹೇಳ್ತಾರೆ, ಇನ್ನೀಲ ಮುಬ್ಬಾಸ್ಲಾ ಆನನ್ ವಲಾಕಿನ್ ಭೂಯಿಸ್ತಾ ತಾಯಿಯಂ ವರಹ್ಮ. ಸರ್ವಶಕ್ತನು, ಸರ್ವಜ್ಞನು, ಅಖಂಡ ಲೋಕದ ಪರಿಪಾಲಕನು, ಸರ್ವೇಶ್ವರನು, ಸರ್ವಸ್ತುತಿಗಳ ಪಾಲಕನು ಆದ ಅಲ್ಲಾಹನು ನನ್ನನ್ನು ನೇಮಕ ಮಾಡಿದ್ದು ಅದು ಶಾಂತಿಗಾಗಿ, ಅದು ಸಮಾಧಾನಕ್ಕಾಗಿ, ಹೊರತು ಯಾರಿಗೂ ಶಾಪ ಹಾಕಲು ಅಥವಾ ಶೀಮಾರಿ ಹಾಕಲು ಅಲ್ಲಾಹು ನನ್ನನ್ನು ನೇಮಿಸಿಲ್ಲ ಅಂತ ಈ ಇಸ್ಲಾಂ ಧರ್ಮದ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಮಗೆ ಕಲಿಸ್ತಾರೆ. ಆದರೆ ಇವತ್ತು ಈ ಇಸ್ಲಾಂ ಧರ್ಮವನ್ನು ಪ್ರಚಾರಪಡಿಸಲು ಹಿಂದಿನ ಕಾಲದಲ್ಲಿ ಇವತ್ತು ಆಲಿಮ್ಗಳು, ಮುಸ್ಲಿಯಾರ್ಗಳು, ಎಲ್ಲ ಮುಸ್ಲಿಯಾರ್ಗಳಲ್ಲ, ಒಳ್ಳೆ ಒಳ್ಳೆ ಮುಸ್ಲಿಯಾರ್ಗಳಿದ್ದಾರೆ, ಕೆಲವೊಂದು ಮುಸ್ಲಿಯಾರ್ಗಳು ಇವತ್ತು ಮಾಡುವುದು ಇದರ ತದ್ವಿರುದ್ಧ. ಯಾಕಂತ ಹೇಳಿದ್ರೆ ಎಲ್ಲರನ್ನು ದೂಷಿಸಿ ಫಲವಿಲ್ಲ, ಯಾರೋ ಒಬ್ಬ ಮಾಡಿದ ತಪ್ಪಿಗೆ ಇಡೀ ಮುಸ್ಲಿಯಾರ್ಗಳನ್ನೇ ಅಥವಾ ಮೌಲವಿಗಳನ್ನೇ ದೂಷಿಸಿ ಫಲವಿಲ್ಲ. ಯಾರೋ ಒಬ್ಬ ಮಾಡಿದ ತಪ್ಪು ಮುಸ್ಲಿಂ ವ್ಯಕ್ತಿ ನಾಮಧಾರಿ ಅಂತ ಹೇಳುವಂತಹ ವ್ಯಕ್ತಿಗಳು ಅವರು ಮುಸ್ಲಿಯಾರ್ಗಳೇ. ಜಮಾತಿನಲ್ಲಿ ಏನು ಐಕ್ಯತೆ ಉಂಟು, ಏನು ಒಗ್ಗಟ್ಟುಂಟು, ಅದನ್ನ ಪ್ರದರ್ಶಿಸುವಂತ, ಅದನ್ನು ಹೇಳಿಕೊಡುವಂತ ಒಂದು ಹುನ್ನಾರಕ್ಕೆ ಕೈ ಹಾಕುವುದಿಲ್ಲ. ಒಂದು ದಿನ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಕ್ಕದ ಮಸೀದಿಯಲ್ಲಿ ನಮಾಜ್ ನಿರ್ವಹಿಸುವಾಗ ಏನೋ ಒಂದು ಒಂಟೆಯ ಸತ್ತ ಬೇಡದ ಅಸಹ್ಯವಾದಂತಹ ವಸ್ತುವನ್ನ ಅವರು ಯಹೂದಿಯಾದ ವ್ಯಕ್ತಿ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕೊರಳಿಗೆ ಹಾಕ್ತಾನೆ. ಆ ಸಂದರ್ಭದಲ್ಲಿ ನಮಾಜ್ ನಿರ್ವಹಿಸಿದ ಪ್ರವಾದಿಯವರು ಅವರಿಗೆ ಶಾಪ ಹಾಕಲಿಲ್ಲ, ಏನು ಅವರೊಂದಿಗೆ ಯುದ್ಧ ಮಾಡಿ ಅಂತ ಮುಸ್ಲಿಂ ಸಮುದಾಯಕ್ಕೆ ಅವರು ಕರೆ ಕೊಡಲಿಲ್ಲ.
ಇನ್ನೊಂದು ಘಟನೆಯಲ್ಲಿ ತಾಯಿಫ್ನ ಮೈದಾನದಲ್ಲಿ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಕಲ್ಲೆಸೆದರು. ಪವಿತ್ರವಾದ ಆ ಹಲ್ಲನ್ನ ಅವರು ಉದುರಿಸಿದ್ರು. ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದುವಾ ಮಾಡಿದೇನು, ಓ ಅಲ್ಲಾಹನೇ, ಕ್ಷಮಶೀಲನಾದ ಅಲ್ಲಾಹನೇ, ಆ ಮಕ್ಕಳು ನಾನು ಯಾರೆಂದು ತಿಳಿದಿಲ್ಲ, ಆ ಮಕ್ಕಳು ಗೊತ್ತಿಲ್ಲದೆ ಮಾಡಿದಂತಹ ಕೆಲಸ ಆಗಿದೆ, ಆ ಮಕ್ಕಳಿಗೆ ನೀನು ಕ್ಷಮೆ ಕೊಡು ಅಲ್ಲಾಹುವೇ, ಕ್ಷಮೆಶೀಲನಾದ ಅಲ್ಲಾಹುವೇ. ಎರಡು ಕೈಯನ್ನ ಎತ್ತಿ ಅಲ್ಲಾಹನಲ್ಲಿ ಪ್ರಾರ್ಥಿಸಿದ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಅನುಯಾಯಿಗಳಾದ ನಾವುಗಳು ಇವತ್ತು ಇಸ್ಲಾಂ ಧರ್ಮದ ಈ ಒಂದು ಪ್ರಚಾರ ಪಡಿಸುವಂತಹ ಕೆಲವೊಂದು ಮುಸ್ಲಿಯಾರ್ಗಳು ಏನೋ ಗ್ರೂಪಿಸಂ ಹೆಸರಿನಲ್ಲಿ ದುವಾ ಮಾಡುವುದು, ಶಾಪ ಇಡುವುದು, ಅಥವಾ ಇನ್ನೊಂದು ಚೀಮರಿ ಹಾಕುವಂತಹ ಕೆಲಸಕ್ಕೆ ಕೈ ಹೀಕುವಂತಹ ಯತ್ನಕ್ಕೆ ಕೈ ಹೀಕುವುದು, ಇದು ಖಂಡಿತವಾಗಿ ನಿಮಗೆ ನಾನು ಶೋಭೆ ತರುವಂತದ್ದಲ್ಲ ಅಂತ ಹೇಳಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಅಂತ ಒಂದು ಪ್ರಕರಣ ನೀವು ಮಾಡಲೇಬೇಕು ಅಂತ ಉದ್ದೇಶಿಸಿದ್ರೆ ಖಂಡಿತವಾಗಿಯೂ ನಿಮ್ಮ ಆ ಮೌಲವಿ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಟ್ಟು ನಮ್ಮಂತೆ ಕಲರ್ ವಸ್ತ್ರವನ್ನ ಹಾಕಿ ನೀವು ತಿರುಗುದೇ ಒಳಿತು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಒಟ್ಟಿನಲ್ಲಿ ನಾನು ಹೇಳಲಿಕ್ಕೆ ಬಯಸುವುದು, ಜಮಾತಲ್ಲಿ ಶಾಂತಿಯನ್ನ ಕಾಪಾಡಿ, ಸೌಹಾರ್ದತೆಯನ್ನ ಕಾಪಾಡಿ, ತಪ್ಪಿದ ಯುವಕರಿಗೆ ಸರಿದಾರಿಯನ್ನ ಕಲಿಸಿ, ಅದು ಬಿಟ್ಟು ಯಾವುದೇ ಗ್ರೂಪಿಸಂ ಮಾಡಬೇಡಿರಿ. ಒಂದು ವೇಳೆ ಶಾಂತಿಯ ಧರ್ಮವನ್ನೇ ನೀವು ಕಲಿಸಿರಿ, ಆದಷ್ಟು ಶಾಂತಿ ಸಮಾಧಾನವನ್ನೇ ನೀವು ಕಲಿಸಿರಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮಲ್ಲಿ ನಾನು ವಿಜ್ಞಾಪಿಸಿ. ಎಲ್ಲರಿಗೂ, ಯಾರಿಗಾದರೂ ಸ್ವಾಗತವನ್ನ ಬಿಟ್ಟು ಹೋಗಿದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಅಂತ ಭಾವಿಸಿ ನನ್ನ ಈ ಸ್ವಾಗತ ಭಾಷಣವನ್ನ ಮುಕ್ತಾಯಗೊಳಿಸೇನೆ. ವಾಖರ್ ದೇವನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಾಲಾ ವಬರಕಾತ್. بسم الله والحمد لله والصلاة والسلام على أشرف رسول الله وعلى آله وصحبه الفائزين برضا الله. ما بعد ವೇದಿಯ ಉಪವಿಷ್ಟರಾಯ ಪಂಡಿತ ಮಹತ್ತುಗಳೇ, ಜಮಾಅತ್ ಕಮಿಟಿಯുടെ ನೇತಾಕಳೇ, ഒരുപാട് ಸಂಸ್ಥೆಯുടെ ಮಹಲ್ಲಿന്റെ ಜಮಾಅತ್ ಕಮಿಟಿಕಾರೆ, ಎಸ್ ಕೆ ಎಸ್ ಎಸ್ ಎಫ್ ಸುಲ್ಲರ್ ಜೂಬಿಲಿಯുടെ ಅಂಗಮಾಯಿ 25th ಬೆಳ್ಳಿ ಹಬ್ಬ ಇದಿಂಡೆ ಒಂದು ಪ್ರಚಾರಾರ್ಥಮಾಯಿ ತ್ರಿಶೂರ್ ಕೇರಳ ತ್ರಿಶೂರ್ ಜಿಲ್ಲೆಯ ಫೆಬ್ರವರಿ 19, 20, 21, 22 ತಿಯತಿಗಳಲ್ಲಿ ನಡೆಸಪಡುವ ಗ್ರ್ಯಾಂಡ್ ಫಿನಾಲೆ ಸುಲ್ಲರ್ ಜೂಬಿಲಿಯಾನ್. ಇದನ್ನು ಸಂಬಂಧಿ പല ഭാഗത്തും കർണാടകയിലും ദക്ഷിണ കന്നഡ ജില്ലയിലും പ്രത്യേകിച്ചും പല സംസ്ഥയുടെ മഹല്ലുകളിലും ഇതര മത മഹല്ലുകളിലും ഇതിന്റെ പ്രചാരം വമ്പിച്ച നിലയിൽ നടന്നുകൊണ്ടിരിക്കുകയാണ്. ഈ ഒരു സമ്മേളനം ഐതിഹാസികമായ ഒരു സമ്മേളനം എന്ന് പറയാം. സംസ്ഥയുടെ ഒരുപാട് നേതാക്കന്മാർ വന്നുകൊണ്ടിരിക്കുന്നു. പണക്കാട് കുടുംബത്തിൽപ്പെട്ട ഹാരിസ് അലി ഷിഹാബ് തങ്ങൾ വന്നുകൊണ്ടിരിക്കുന്നു. അതുപോലെ ജബ്ബാർ ഉസ്താദും അതുപോലെ മുഖ്യപ്രഭാഷകനായ രാമന്തളിയും അതുപോലെ തന്നെ ദാരിമി അബ്ദുൽ ഫത്താഹ് ദാരിമി അൽ ഹൈതമി അവരുകളും വന്നുകൊണ്ടിരിക്കുന്നു നമ്മുടെ ഈ ഒരു സദസ്സിൽ. ഈ ഒരു സമ്മേളനം ആരെങ്കിലും ആക്ഷേപിക്കാനോ അവഹേളിക്കാനോ ഉള്ളതല്ല. നമ്മുടെ സമ്മേളനം എന്ന് വെച്ചാൽ സമസ്തയുടെ സമ്മേളനം. നിങ്ങൾ നല്ലതുപോലെ ബോധ്യപ്പെട്ടിട്ടുണ്ടാകും. ഏതെങ്കിലും ഒരു സമസ്തയുടെ സമ്മേളനത്തിൽ ആരെങ്കിലും ആക്ഷേപിച്ചതോ അവഹേളിച്ചതോ ഒന്നുമില്ല. ഉള്ള സംഗതി പറയുമ്പോൾ ചില ആളുകൾ മനസ്സിലാക്കുന്നുണ്ട് ഇവർ പറയുന്ന ആളുകളെന്ന്. മലയാളത്തിൽ പറയുന്നു എന്ന് പറഞ്ഞാല് നക്കനിക്ക് ഭാഷയിൽ ചൊല്ലവരുണ്ട് അർത്ഥത്തിൽ. നല്ലവണ്ണം പറയണമെന്ന് പറഞ്ഞാൽ അതിന്റെ അർത്ഥം നല്ലവണ്ണം ചീത പറയണമെന്നല്ല. അത് നമ്മുടെ നക്കനിക്ക് ഭാഷയിൽ പറയുമ്പോൾ നല്ല നിലയ്ക്ക് ചൊല്ലവരുണ്ട് അർത്ഥത്തിൽ. അപ്പൊ ചില ഭാഷ തിരിയാത്ത ആളുകൾ മനസ്സിലാക്കി പോകുന്നുണ്ട് ഇവർ പറയുന്ന ആളുകളെന്ന്. തങ്ങമാരെ ആക്ഷേപിക്കുന്ന ആളുകളെന്ന് നമ്മൾ അധിക്ഷേപിക്കുന്നുണ്ട്. അള്ളാഹു നമ്മളെ കാത്തുരക്ഷിക്കുമാറാകട്ടെ. ഈ പറയുന്ന ആളുകൾക്ക് അള്ളാഹു തആല ഹിദായത്തും സൽബുദ്ധിയും അള്ളാഹു നൽകുമാറാകട്ടെ.
സമസ്ത എന്താണെന്ന് ഹക്ക് മനസ്സിലായി. ഇനിയും ചില ആളുകൾ ഹക്ക് മനസ്സിലാകാത്ത ആളുകൾ പല നാടുകളിലും ഉണ്ട്. അവർക്ക് അള്ളാഹു ഹക്ക് മനസ്സിലാക്കാനുള്ള തൗഫീഖ് ഭാഗ്യം സമസ്തയിലെ നേതാക്കന്മാരുടെ ബർക്കത്ത് കൊണ്ട് അള്ളാഹു അവർക്ക് തൗഫീഖ് നൽകി അനുഗ്രഹിക്കുമാറാകട്ടെ. ദീർഘിച്ച് പറയുന്നല്ല, ഒരുപാട് പ്രാസംഗ്യന്മാർ ഈ വേദിയിലുണ്ട്. അവരെ മുൻനിർത്തിക്കൊണ്ട് പറയുന്നത് ഉചിതമല്ല എന്ന് വിചാരിച്ചുകൊണ്ട് ഞാൻ ഹക്കായി മനസ്സിലാക്കാനും ബാത്തിലിനെ ബാത്തിലായി മനസ്സിലാക്കാനും അള്ളാഹു മുസ്ലിം സമുദായത്തിന് തൗഫീഖ് നൽകി അനുഗ്രഹിക്കുമാറാകട്ടെ എന്ന് മാത്രം പറഞ്ഞുകൊണ്ട് ജാഅൽ ഹഖു വസഹഖൽ ബാത്തിലു ഇന്നൽ ബാത്തില കാന സഹൂഖ എന്ന ഖുർആനിലെ തിരുവാക്യം കൊണ്ട് ഞാൻ ഈ യോഗം ഉദ്ഘാടനം ചെയ്തതായി അഭ്യർത്ഥിച്ചുകൊള്ളുന്നു. വാഖിറു ദഅവാന അൽഹംദുലില്ലാഹി റബ്ബിൽ ആലമീൻ. അസ്സലാമു അലൈക്കും വറഹ്മത്തുള്ളാഹി വബറകാതുഹു. ഉപസ്ഥിതരിരുവന്തഹ ഗൗരവാൻവിത ഉലമകളെ, ഇവൂരിന പറവൂരിന സമസ്ത നായകരെ, നന്ന മുന്തിരുവന്തഹ പ്രീതിയ സമസ്ത സ്നേഹികളെ, അതേ രീതി നന്ന മാതുകളെന്നു ഇത്തര ധർമ്മീയരു ആലിസുദ്ധിതരെ അവരിഗൂ കൂട പ്രീതിയ മുസ്സഞ്ജയെന്നു മുസ്സഞ്ജയ കാമനകളെന്നും ഹറൈസ്ത മദടുക്ക ശാഖയിൽ വിഘടിതരികെ നെടുക്കവെന്നു ഉണ്ടുമാടുത്ത സമസ്ത കേരള ജമീയത്തുൽ ഉലമാദ പ്രഥമ സമ്മേളനവെന്നു ഈ മണ്ണിനല്ലി ഹമ്മിക്കൊണ്ടിതീറ. ഈ സമ്മേളനത യശസ്സിഗാകി ഹകളിരുളു ദുടിതന്തഹ പ്രതിയോർവനു കൂട പ്രഥമവാഗി ശ്ലാഘിസ്ത. അള്ളാഹു സുബ്ഹാനഹു വ തആല ഇതെല്ലവനു സത്കർമ്മവാഗി ഈ സമുദായക്ക് ഫലം നീടുവ കാര്യവാഗി അള്ളാഹനു സ്വീകരിസലി അന്തേലി പ്രാർത്ഥിസ്ത. ನನ್ನ ಪ್ರೀತಿಯ ಸಹೋದರರೇ, ಸಮಸ್ತ ಕೇರಳ ಜಮೀಯತ್ ಉಲಮಾ ಎನ್ನುವಂತಹ ಜಗದ್ವಿಖ್ಯಾತ ಸಂಘಟನೆ, ಈ ಸಂಘಟನೆಯ ಅಧಿಕೃತ ವಿದ್ಯಾರ್ಥಿ ಸಂಘಟನೆಯಾಗಿರುವ ಎಸ್ ಕೆ ಎಸ್ ಎಫ್ ವಿಜ್ಞಾನ ವಿನಯ ಸೇವೆ ಎನ್ನುವ ಧ್ಯೇಯವಾಕ್ಯವನ್ನಿಟ್ಟುಕೊಂಡು ಈ ಸಮುದಾಯಕ್ಕಾಗಿ 25 ವರ್ಷಗಳ ಸೇವೆಯನ್ನು ಗೈದಿರುವ ಈ ಸಂದರ್ಭದಲ್ಲಿ ಈ ಸಂಘಟನೆಯ ಸಿಲ್ವರ್ ಜೂಬಿಲಿಯನ್ನು ಆಚರಿಸುತ್ತಿರುವಾಗ ಇದರ ಪ್ರಚಾರಾರ್ಥವಾಗಿ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಒಂದುಗೂಡಿದ್ದೇವೆ. ನಿಮಗೆ ಗೊತ್ತಿರಬಹುದು, 4-5 ವರ್ಷಗಳ ಹಿಂದೆ ಇಂತಿಸಾಫ್ ಎನ್ನುವಂತಹ ಧ್ಯೇಯವಾಕ್ಯದೊಂದಿಗೆ ಇಂತಿಸಾಫ್ ಸಮ್ಮೇಳನವನ್ನು ಎಸ್ಕೆಎಸ್ಎಫ್ ಹಮ್ಮಿಕೊಂಡಿತ್ತು. ಈ ಇಂತಿಸಾಫ್ನ ಮೂಲಕ ಎಸ್ಕೆಎಸ್ಎಫ್ ಈ ಸಮುದಾಯದ ಮುಂದೆ ಹೇಳಿದ್ದು, ಈ ಸಮುದಾಯದಲ್ಲಿರುವಂತಹ ಅಥವಾ ನಮ್ಮ ನಾಡಿನಲ್ಲಿರುವಂತಹ ದುಷ್ಪರಿಣಾಮವನ್ನು ನೀಡುವಂತಹ ಚಟುವಟಿಕೆಗಳು ಅಂತ ಹೇಳಿದ್ರೆ ಮದ್ಯ ಸೇವನೆ ಇರಬಹುದು ಅಥವಾ ಇತರ ಪಾನ್ ಮಸಾಲ ಸೇವನೆ ಇರಬಹುದು, ಇಂತಹ ಸೇವನೆಗಳ ವಿರುದ್ಧ ಇಂತಿಸಾಫ್ ಸಮ್ಮೇಳನದ ಮೂಲಕ ಎಸ್ಕೆಎಸ್ಎಫ್ ಧ್ವನಿಯೆತ್ತಿತ್ತು. ಈಗ 5 ವರ್ಷಗಳು ಕಳೆದು ನೋಡುವಾಗ ಇಡೀ ಜಗತ್ತಿನಲ್ಲೇ ಮದ್ಯ ಸೇವನೆಯಲ್ಲಿ 8ನೇ ಸ್ಥಾನ ಪಡೆದ ಕೇರಳ ಕೂಡ ಮದ್ಯವನ್ನು ಸಂಪೂರ್ಣವಾಗಿ ನಿಷೇಧಿಸುವಂತ ದಾಪುಗಾಲಿಟ್ಟಿದೆ. ಇದು ಎಸ್ಕೆಎಸ್ಎಫ್ ನ ಶ್ರಮದ ಫಲ ಅಂತ ಹೇಳಬಹುದು. ಪ್ರತಿ ಊರಿನಲ್ಲಿಯೂ ಕೂಡ ಮದ್ಯ ಸೇವನೆ ವಿರುದ್ಧ ಚಳುವಳಿಯನ್ನು ನಡೆಸಿ ಈ ಸಮುದಾಯಕ್ಕೆ ಉತ್ತಮವಾದ ಪರಿಣಾಮವನ್ನು ಫಲವನ್ನು ತೋರಿಸಿಕೊಟ್ಟದ್ದು ಎಸ್ಕೆಎಸ್ಎಫ್ ಆಗಿದೆ. ಇದೀಗ ಈ ಸಮ್ಮೇಳನದ ಮುಖಾಂತರ ಸಮುದಾಯದ ಮುಂದೆ ಎಸ್ಕೆಎಸ್ಎಫ್ ಇರಿಸಿದಂತಹ ಧ್ಯೇಯವಾಕ್ಯ ನ್ಯಾಯ ಪ್ರಜ್ಞೆಯ ಪರಮ ಜಾಗೃತಿ. ಈ ನ್ಯಾಯ ಪ್ರಜ್ಞೆಯ ಪರಮ ಜಾಗೃತಿ ಎನ್ನುವ ವಿಷಯವನ್ನು ನಿಮ್ಮ ಮುಂದೆ ಮಂಡಿಸಲಿಕ್ಕಾಗಿದೆ ನಾನು ಅರ್ಪಿತನಾದದ್ದು. ನಿಮಗೆ ಗೊತ್ತಿರಬಹುದು, ಪವಿತ್ರವಾದ ಇಸ್ಲಾಂ ಧರ್ಮ, ಈ ಧರ್ಮ ಯಾವತ್ತೂ ಕೂಡ ಅನ್ಯಾಯವನ್ನು ಬೋಧಿಸಿದ ಧರ್ಮವಲ್ಲ. ಯಾವುದೇ ಒಂದು ಜೀವಿಗೂ ಕೂಡ, ಅದು ಮನುಷ್ಯ ಇರಬಹುದು ಅಥವಾ ಇತರ ಜೀವಿಗಳಿರಬಹುದು, ಯಾವುದೇ ಜೀವಿಗೂ ಕೂಡ ಅನ್ಯಾಯವಾಗಬಾರದು ಅಂತ ಹೇಳಿದಂತಹ ಧರ್ಮವಾಗಿದೆ ಪವಿತ್ರವಾದ ಇಸ್ಲಾಂ ಧರ್ಮ. ಇತ್ತೀಚಿನ ದಿನಗಳಲ್ಲಿ ಇಸ್ಲಾಮಿನ ಕುರಿತು ಅಪಪ್ರಚಾರಗಳು ನಡೆಯುತ್ತಿರುವಾಗ, ನಿಂದನೆಗಳು ನಡೆಯುತ್ತಿರುವಾಗ ಅದನ್ನು ಪರಿಹರಿಸಿಕೊಡಬೇಕಾದದ್ದು, ಇಸ್ಲಾಮಿನ ಸತ್ಯಾಂಶವನ್ನು ಹೇಳಿಕೊಡಬೇಕಾದದ್ದು ಸಮುದಾಯದ ಪ್ರತಿಷ್ಠಿತ ಉಲಮಾ ಸಂಘಟನೆಯಾಗಿರುವ ಸಮಸ್ತ ಕೇರಳ ಜಮೀಯತ್ತುಲ್ ಉಲಮಾದ ಅತ್ಯಂತ ದೊಡ್ಡ ಜವಾಬ್ದಾರಿಯಾಗಿದೆ. ಆ ನಿಟ್ಟಿನಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಯಾವುದೇ ಭೂಮಿಕೆಯಲ್ಲಿಯೂ ಕೂಡ ಅನ್ಯಾಯವನ್ನು ಪ್ರವಾದಿಯವರು ಸಹಿಸಿರಲಿಲ್ಲ. ಅದು ವ್ಯಾಪಾರದ ಭೂಮಿಕೆ ಆಗಿರಬಹುದು ಅಥವಾ ಸಾಮುದಾಯಿಕವಾದ ಭೂಮಿಕೆ ಆಗಿರಬಹುದು, ಇನ್ಯಾವುದೇ ಕೌಟುಂಬಿಕ ಭೂಮಿಕೆ ಆಗಿರಬಹುದು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆಗಮನ ಕಾಲದಲ್ಲಿ ಅತ್ಯಂತ ಹೆಚ್ಚು ಅನ್ಯಾಯವು ನಡೆದಿದ್ದ ಕಾಲವಾಗಿದೆ.
ಆಗಿತ್ತು. ಹೆಣ್ಣನ್ನು ಜನಿಸಿದಂತಹ ಮಗು ಹೆಣ್ಣಾದ ಕಾರಣಕ್ಕಾಗಿ ಜೀವಂತವಾಗಿ ಉಳಲ್ಪಡುತ್ತಿದ್ದಂತಹ ಆ ಕಾಲದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೆಣ್ಣಿನ ಕಾಲಿನಡಿಯಲ್ಲಿ ಸ್ವರ್ಗವಿದೆ ಎಂದು ಹೇಳಿಕೊಡುತ್ತ ಸಂದರ್ಭದಲ್ಲಿ ನನ್ನ ಮಾತುಗಳನ್ನು ಅನ್ಯ ಸಹಧರ್ಮೀಯರು ನನ್ನ ಮಾತುಗಳನ್ನು ಕೇಳುತ್ತಿದ್ದರೆ ಬಹಳ ಗಮನವಿಟ್ಟುಕೊಂಡು ಕೇಳಬೇಕು. ಯಾಕೆಂತ ಕೇಳಿದ್ರೆ ಕೆಲವರು ಹೇಳುವುದು ಈ ಇಸ್ಲಾಂ ಧರ್ಮ ಭಯೋತ್ಪಾದನೆಯ ಧರ್ಮ ಅಂತೇಳಿ. ಯಾವತ್ತೂ ಕೂಡ ಈ ಧರ್ಮವನ್ನು ಬೋಧನೆ ಮಾಡಿದಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇರಬಹುದು, ಈ ಪ್ರವಾದಿ ಈ ಧರ್ಮಕ್ಕೆ ನೇತೃತ್ವ ಕೊಟ್ಟ ಯಾವುದೇ ಉಲಮಾಗಳಾಗಿರಬಹುದು ಇಲ್ಲಿ ಅನ್ಯಾಯವನ್ನು ಬೋಧಿಸಲಿಲ್ಲ. ಪ್ರವಾದಿ ನಮಾಜ್ಗೆ ಹೋಗುವ ಸಂದರ್ಭದಲ್ಲಿ ತನ್ನ ಕಮೀಸಿನಲ್ಲಿ ಮಲಗಿದ್ದಂತಹ ಬೆಕ್ಕು ನಿದ್ದೆ ಮಾಡುತ್ತಿರುವ ಸಂದರ್ಭ ಆ ಬೆಕ್ಕಿನ ನಿದ್ರೆಗೆ ಬರಬಹುದು ಅಂತೇಳಿ ಅನಿಸಿಕೊಂಡು ಪ್ರವಾದಿಯವರು ಆ ಕಮೀಸನ್ನು ಎಳೆದು ತೆಗೆಯದೆ ಆ ನಿದ್ರಿಸುತ್ತಿದ್ದ ಭಾಗವನ್ನು ಕಟ್ ಮಾಡಿ ತೆಗೆದುಕೊಂಡು ಪ್ರವಾದಿಯವರು ನಮಾಜ್ಗೆ ತೆರಳಿದ್ದರು. ಎಷ್ಟರ ತನಕ ಅಂತೇಳಿದ್ರೆ ಮಕ್ಕಾ ಫತಹ್ಗೆ ಹೋಗುವ ಸಂದರ್ಭ, ಆ ಸಂದರ್ಭದಲ್ಲಿ ಸಾವಿರಾರು ಸಹಾಬಿಗಳು ಪ್ರವಾದಿಯೊಂದಿಗಿದ್ದರು. ಆ ಸಂದರ್ಭದಲ್ಲಿ ಪ್ರವಾದಿಯವರು ದೂರದಿಂದ ಒಂದು ನಾಯಿ ತನ್ನ ಮಗುವಿಗೆ ಹಾಲುಣಿಸುವುದನ್ನು ಕಂಡಿತ್ತು. ಪ್ರವಾದಿಯವರು ತನ್ನ ಸಹಾಬಗಳೊಂದಿಗೆ ಹೇಳ್ತಾರೆ, ಇಲ್ಲಿ ಈ ದಾರಿಯಿಂದ ನೀವು ನಡೆದು ಹೋಗಬಾರದು, ಯಾಕೆಂತೇಳಿದ್ರೆ ನೀವು ಈ ದಾರಿಯಿಂದ ನಡೆದು ಹೋದರೆ ಆ ನಾಯಿಗೆ ತೊಂದರೆಯಾಗ್ತದೆ, ನೀವು ದಾರಿಯನ್ನು ಬದಲಿಸಬೇಕು ಅಂತೇಳಿ, ಒಂದು ನಾಯಿಗೆ ತೊಂದರೆಯಾಗ್ತದೆ ಅಂತೇಳಿ ತನ್ನ ಸಾವಿರಾರು ಸಹಾಬಗಳ ದಾರಿಯನ್ನು ಕೂಡ ಬದಲಿಸಿಕೊಟ್ಟಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಜೀವನದಲ್ಲಿ ಒಂದು ದಿನ ನಡೆದುಕೊಂಡು ಹೋಗುವ ಸಂದರ್ಭದಲ್ಲಿ ಒಬ್ಬ ಖರ್ಜೂರ ವ್ಯಾಪಾರಿ ಖರ್ಜೂರವನ್ನು ಮಾರ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಪ್ರವಾದಿಯವರು ಆ ಖರ್ಜೂರ ವ್ಯಾಪಾರಿಯ ಹತ್ರ ಹೋಗಿಕೊಂಡು ಆ ಖರ್ಜೂರ ರಾಶಿಯ ಒಳಗೆ ಕೈ ಹಾಕ್ತಾರೆ. ಆ ಸಂದರ್ಭದಲ್ಲಿ ಪ್ರವಾದಿಯವರ ಕೈ ಒತ್ತೆಯಾಗ್ತದೆ, ಅದರ ಒಳಗೆ ಒತ್ತೆಯಾದ ಖರ್ಜೂರಗಳು ತುಂಬಿಕೊಂಡಿರುತ್ತದೆ. ಪ್ರವಾದಿ ಆ ಮನುಷ್ಯನ ಹತ್ರ ಕೇಳ್ತಾರೆ, ಯಾಕೆ ಈ ಒತ್ತೆಯಾದ ಖರ್ಜೂರವನ್ನು ನೀನು ಮಾರ್ತಾ ಇದೀಯ, ನೀನು ವಂಚನೆ ಮಾಡ್ತಾ ಇದೀಯ ಅಂತ. ಆಗ ಆ ಮನುಷ್ಯ ಹೇಳ್ತಾನೆ, ಪ್ರವಾದಿಯವರೇ ನಿನ್ನೆ ರಾತ್ರಿ ಮಳೆ ಬಂದಿತ್ತು, ಆ ಕಾರಣದಿಂದ ಇದು ಒತ್ತೆಯಾಗಿದೆ ಅಂತೇಳಿ. ಆಗ ಪ್ರವಾದಿಯವರು ಹೇಳ್ತಾರೆ, ಒಳಗೆ ಒತ್ತೆಯಾದದ್ದು ಮೇಲ್ಭಾಗಕ್ಕೆ ಮಾತ್ರ ಒಣಗಿದ್ದು ಹಾಕಿದ್ದು, ಅದು ಯಾವ ವಂಚನೆ ಅಂತೇಳಿ ಪ್ರವಾದಿ ಮರು ಪ್ರಶ್ನಿಸಿದ್ರು. ಪ್ರತಿಯೊಂದು ಭೂಮಿಕೆಯಲ್ಲೂ ಕೂಡ ಅನ್ಯಾಯವನ್ನು ಸಹಿಸದಂತಹ ಪ್ರವಾದಿಯವರು ಪ್ರವಾದಿಯವರ ಅನುಯಾಯಿಗಳನ್ನು ಕೂಡ ಅದೇ ರೀತಿಯಲ್ಲಿ ಬೆಳೆಸಿದ್ದರು. ತಾನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಅನುಯಾಯಿಗಳು ಒಂದು ಸ್ಥಳದಲ್ಲಿ ಕುಳಿತುಕೊಂಡಿದ್ದ ಸಂದರ್ಭದಲ್ಲಿ ಯಹೂದಿಯ ಶವಯಾತ್ರೆ ನಡೆದಿತ್ತು. ಪ್ರವಾದಿ ಎದ್ದು ನಿಂತು ಗೌರವ ಸೂಚಿಸಿದ ಸಂದರ್ಭದಲ್ಲಿ ಅನುಯಾಯಿಗಳು ಕೇಳಿದ್ರು, ಪ್ರವಾದಿಯವರೇ ಯಾಕೆ ಅದಪ್ಪ ಯಹೂದಿಯ ಶವ, ಅದಕ್ಕೆ ಯಾಕೆ ನೀವು ಗೌರವ ಕೊಡ್ತೀರಾ? ಅನುಯಾಯಿಗಳು ಕೇಳುವುದು ಸಹಜ, ಓರ್ವ ನಾಯಕನಿಗೆ ತಾಳ್ಮೆ ಇರಬೇಕು, ಅನುಯಾಯಿಗಳಿಗೆ ಸ್ವಲ್ಪ ಆವೇಶ ಜಾಸ್ತಿ ಇರ್ತದೆ. ಆ ಸಂದರ್ಭದಲ್ಲಿ ಅನುಯಾಯಿ ಅವರನ್ನು ತಿದ್ದಬೇಕು, ಅವರಿಗೆ ಪ್ರೇರಣೆ ಕೊಡುವುದಲ್ಲ. ಪ್ರವಾದಿಯವರು ಹೇಳಿದ್ರು, ಅವನು ಯಹೂದಿ ಆದರೂ ಕೂಡ ಅವನೊಬ್ಬ ಮನುಷ್ಯ, ಅವನ ಶರೀರದಲ್ಲಿಯೂ ಕೂಡ ಹರಿಯುವುದು ಕೆಂಪು ರಕ್ತ, ಅವನಿಗೆ ನಾವು ಮನುಷ್ಯ ಎಂಬ ನೆಲೆಯಲ್ಲಿ ಲಕದ್ ಕರ್ರಮ್ನ ಬನಿ ಆದಂ ಮನುಷ್ಯನನ್ನು ನಾವು ಗೌರವಿಸಿದೆ ಎನ್ನುವ ವಿಶುದ್ಧ ಕುರ್ಆನಿನ ಸೂಕ್ತದ ಆಧಾರದಲ್ಲಿ ನಾವವನ್ನು ಗೌರವಿಸಬೇಕು ಅಂತೇಳಿ ಪ್ರವಾದಿ ಹೇಳಿಕೊಟ್ಟಿದ್ರು. ಪ್ರವಾದಿಯವರ ಅನುಚರರಲ್ಲಿ ಖಲೀಫಾ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹುವನ್ನು ಈಜಿಪ್ಟ್ ಅನ್ನು ಸಂದರ್ಶಿಸುತ್ತ ಸಂದರ್ಭದಲ್ಲಿ ಚರ್ಚ್ ಅನ್ನು ಸಂದರ್ಶಿಸುತ್ತಿದ್ದ ಸಂದರ್ಭದಲ್ಲಿ ಜುಹರಿನ ಬಾಂಕ್ ಕೇಳ್ತದೆ. ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹುನೊಂದಿಗೆ ಅಲ್ಲಿದ್ದಂತಹ ನಸರಾನಿಗಳು ಕ್ರಿಶ್ಚಿಯನರು ಹೇಳ್ತಾರೆ, ಅಬೂಬಕರ್ ಸಿದ್ದೀಕ್ ಖಲೀಫಾ ನಿಮಗೆ ಇಲ್ಲಿ ನಮಾಜ್ ಮಾಡಬಹುದು. ಆಗ ಪ್ರವಾದಿ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹುನ ಹೇಳುದು, ನಾನು ಇಲ್ಲಿ ನಮಾಜ್ ಮಾಡುವುದಿಲ್ಲ. ಯಾಕೆಂತ ಕೇಳಿದ್ರೆ, ನಾನು ಇವತ್ತು ಇಲ್ಲಿ ನಮಾಜ್ ಮಾಡಿದ್ರೆ ನಾಳೆ ನನ್ನ ಅನುಯಾಯಿಗಳು ಹೇಳಬಹುದು, ಖಲೀಫಾ ನಮಾಜ್ ಮಾಡಿದಂತಹ ಚರ್ಚ್ ನಮಗೆ ಸೇರಬೇಕಾದದ್ದು ಎಂದು ಹೇಳಿ ಇಲ್ಲಿ ಫಸಾದ್ ಮಾಡಿದರೆ ಅಥವಾ ಇಲ್ಲಿ ವಾದ ವಿವಾದ ಮಾಡಿದ್ರೆ ಅದರ ಮುಖಾಂತರ ಈ ನಾಡಿನಲ್ಲಿ ಗಲಭೆ ಉಂಟಾದ್ರೆ ಅದಕ್ಕೆ ನಾನು ಕಾರಣನಾದೀತು ಅಂತೇಳಿ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ನು ಹೇಳಿದ್ದಾರೆ. ಅಷ್ಟೊಂದು ಮುಂದಾಲೋಚನೆ ಇರುವಂತಹ ನಾಯಕರನ್ನು ಈ ಸಮುದಾಯಕ್ಕೆ ಸಮರ್ಪಿಸಿದಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾರೋ ಒಂದಿಬ್ರು ಎಲ್ಲಿಯೋ ಏನೋ ಮಾಡ್ತಾರೆ ಅಂತೇಳಿ ಇಡೀ ಧರ್ಮವನ್ನು ಅವಹೇಳನ ಮಾಡುವುದು ಸರಿಯಲ್ಲ. ಪ್ರವಾದಿಯವರನ್ನು ಇಲ್ಲಿ ಭಯೋತ್ಪಾದಕ ಅಂತ ಹೇಳುವಂತಹ ಕೆಲವರು ತಿಳಿದುಕೊಳ್ಬೇಕಾದಂತಹ ವಿಚಾರ ಇದೆ. ಪ್ರವಾದಿಯವರು ತನ್ನ ಜೀವನದಲ್ಲಿ 17 ಯುದ್ಧಗಳಲ್ಲಿ ಭಾಗವಹಿಸಿದ್ದಾರೆ. ಈ 17 ಯುದ್ಧಗಳಲ್ಲಿ ಪ್ರವಾದಿಯವರ ಮುಸ್ಲಿಂ ಸಮುದಾಯದ ಭಾಗದಿಂದ ಕೊಲ್ಲಲ್ಪಟ್ಟವರು 250 ಮಂದಿ, ಇತರ ಶತ್ರುಗಳ ವಿಭಾಗದಿಂದ ಕೊಲ್ಲಲ್ಪಟ್ಟವರು 750 ಮಂದಿ, ಟೋಟಲ್ 1000 ಪೀಪಲ್ಸ್. ಆದರೂ ಕೂಡ ಇಲ್ಲಿ ಆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಾಡಿದ ಪ್ರತಿಯೊಂದು ಯುದ್ಧವೂ ಕೂಡ ಪ್ರತೀಕಾರಕ್ಕಾಗಿರಲಿಲ್ಲ, ಪ್ರವಾದಿಯವರು ಮಾಡಿದ್ದು ಸೆಲ್ಫ್ ಡಿಫೆನ್ಸ್ಗಾಗಿ, ತನ್ನ ಅಸ್ತಿತ್ವವನ್ನು ನೆಲೆಗೊಳಿಸಲಿಕ್ಕಾಗಿ, ಅಸ್ತಿತ್ವವನ್ನು ಅಲ್ಲಿ ನಿಲ್ಲಿಸಲಿಕ್ಕಾಗಿ ಅಂತೇಳಿ
ಹೇಳಿದ್ರೆ, ಈ ದಾಳಿ ನಡೆಯುವ ಸಂದರ್ಭದಲ್ಲಿ ಭಾರತದ ಸಂವಿಧಾನದಲ್ಲಿಯೂ ಕೂಡ ಅದಕ್ಕೆ ಅನುವಾದವಿದೆ. ದಾಳಿ ನಡೆಯುವ ಸಂದರ್ಭದಲ್ಲಿ ಆ ದಾಳಿಯನ್ನು ತಡೆಯುವ ಕ್ರಿಯೆಯನ್ನು ಮಾತ್ರ ಪ್ರಭಾತಿಯವರು ಮಾಡಿದ್ದಾರೆ. ಆದ್ರೆ ಆ ನಿಟ್ಟಿನಲ್ಲಿ ಮಾತ್ರ ಪ್ರಭಾತಿಯವರನ್ನು ಭಯೋತ್ಪಾದಕ ಅಂತ ಹೇಳೋದಾದ್ರೆ, ಇಲ್ಲಿ ಫ್ರೆಂಚ್ ರೆವಲ್ಯೂಷನ್ ನಡೆದಿದೆ. ಆ ಫ್ರೆಂಚ್ ರೆವಲ್ಯೂಷನ್ ನಲ್ಲಿ 700,000 ಮಂದಿಯನ್ನು ಕೊಲ್ಲಲ್ಪಟ್ಟಿದೆ. ಇಲ್ಲಿ ಕಮ್ಯುನಿಸ್ಟ್ ರೆವಲ್ಯೂಷನ್ ನಡೆದಿದೆ. ಕಮ್ಯುನಿಸಂ ರೆವಲ್ಯೂಷನ್ ನಲ್ಲಿ 73,00,000 ಮಂದಿಯನ್ನು ಕೊಲ್ಲಲಾಗಿದೆ. ಅದೇ ರೀತಿಯಲ್ಲಿ ಇಲ್ಲಿ ಸೆಕೆಂಡ್ ವರ್ಲ್ಡ್ ವಾರ್ ನಡೆದಿದೆ, ಅದರಲ್ಲಿ 106,00,000 ಮಂದಿಯನ್ನು ಕೊಲ್ಲಲಾಗಿದೆ. ಇಲ್ಲಿ ಇರಾಕ್ ಯುದ್ಧ ನಡೆದಿದೆ, ಇರಾಕ್ ನಲ್ಲಿ ಮಾರಕ ಆಯುಧಗಳಿದೆ ಅಂತೇಳಿ ಇರಾಕ್ ನಲ್ಲಿ ಸಂಪೂರ್ಣವಾಗಿ ದಾಳಿ ನಡೆಸಿ 40,00,000 ಮಂದಿಯನ್ನು ಕೊಲ್ಲಲಾಗಿದೆ. ಅಫ್ಘಾನಿಸ್ತಾನದ ಮೇಲೆ ಬಿನ್ ಲಾದನ್ ಒಬ್ಬನಿಗಾಗಿ ದಾಳಿ ನಡೆದಿದೆ. ಆ ದಾಳಿಯಲ್ಲಿ 35,00,000 ಮಂದಿಯನ್ನು ಒಬ್ಬನನ್ನು ಹಿಡಿಯಲಿಕ್ಕಾಗಿ ಕೊಲ್ಲಲ್ಪಟ್ಟಿದೆ. ಇವರು ಯಾರು ಕೂಡ ಭಯೋತ್ಪಾದಕರಾಗಿ ಇಲ್ಲಿ ಕಾಣಲ್ಪಡ್ತಾ ಇಲ್ಲ. ಇರಾಕ್ನ ಮೇಲೆ ಯುದ್ಧ ನಡೆಸಿದವರು, ಅಫ್ಘಾನಿಸ್ತಾನದ ಮೇಲೆ ಯುದ್ಧ ನಡೆಸಲ್ಪಟ್ಟವರು ಯಾರು ಕೂಡ ಭಯೋತ್ಪಾದಕರಾಗ್ತಾ ಇಲ್ಲ. ಆದ್ರೆ ಸೆಲ್ಫ್ ಡಿಫೆನ್ಸ್ ಗಾಗಿ ಯುದ್ಧ ನಡೆಸಿದಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಇಲ್ಲಿ ಭಯೋತ್ಪಾದಕ ಎಂದು ಮುದ್ರೆ ಕುತ್ತುವ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಈ ಪವಿತ್ರವಾದ ಇಸ್ಲಾಂ ಧರ್ಮದ ನೈಜ ಆಶಯವನ್ನು ಹೇಳಿಕೊಡಬೇಕಾದದ್ದು. ಇಲ್ಲಿ ನ್ಯಾಯ ನಿರಾಕರಿಸಲ್ಪಟ್ಟ ಪ್ರತಿಯೋರ್ವನಿಗೂ ಕೂಡ ನ್ಯಾಯ ನೀಡುವ ನಿಟ್ಟಿನಲ್ಲಿ ಸಮಸ್ತ ಕೇರಳ ಜಮೀಯತ್ತುಲ್ ಉಲಮಾದ ವಿದ್ಯಾರ್ಥಿ ಸಂಘಟನೆ ನಾವು ಹೇಳ್ತಾ ಇದ್ದೇವೆ, ನ್ಯಾಯ ಪ್ರಜ್ಞೆಯ ಪರಮ ಜಾಗೃತಿ. ಇನ್ನೊಂದು ವಿಚಾರವನ್ನು ಕೂಡ ನಾವು ತಿಳಿದುಕೊಳ್ಬೇಕು. ಇವತ್ತು ಭಾರತದಲ್ಲಿ, ಅದರಲ್ಲೂ ಪ್ರತ್ಯೇಕವಾಗಿ ದಕ್ಷಿಣ ಭಾರತದಲ್ಲಿ ಅನ್ಯಾಯ ನಡೆಯುತ್ತಾ ಇರುವಂತಹ ಇನ್ನೊಂದು ಫೀಲ್ಡ್ ಆಗಿದೆ ಆಧ್ಯಾತ್ಮಿಕವಾದ ವಿಭಾಗ. ಆಧ್ಯಾತ್ಮಿಕ ಸನ್ಯಾಸಿಗಳೆನಿಸಿಕೊಂಡವರು, ಬಾಬಾ ಎನಿಸಿಕೊಂಡವರು, ಅದೇ ರೀತಿಯಲ್ಲಿ ಉಲಮಾ ಅಂತ ಎಣಿಸಿಕೊಂಡವರು ಕೆಲವರು ನಡೆಸುತ್ತಿರುವಂತಹ ಆಧ್ಯಾತ್ಮಿಕ ದಂಧೆ, ಕೆಲವೊಂದು ಆಧಾರಗಳನ್ನು ತೆಗೆದುಕೊಂಡಿಡಬಹುದು ಅಥವಾ ಇನ್ಯಾವುದೇ ವಿಚಾರಗಳಿಂದ ಇರಬಹುದು, ಈ ಸಮುದಾಯವನ್ನು ವಂಚಿಸುವ ಸಂದರ್ಭದಲ್ಲಿ ಆ ಅನ್ಯಾಯವನ್ನು ಕೂಡ ಈ ಸಮುದಾಯದ ಮುಂದೆ ತೆರೆದಿಡಬೇಕಾದದ್ದು ಈ ಸಮುದಾಯದ ಉಲಮಾಗಳ ಜವಾಬ್ದಾರಿಯಾಗಿದೆ. ಅದನ್ನು ಕೂಡ ಇವತ್ತು SKSSF ಮಾಡ್ತಾ ಇದೆ. ಪ್ರೀತಿಯ ಸಹೋದರರೇ, ನಮ್ಮ ಸಮುದಾಯದಲ್ಲಿ ಸಂಘಟನೆಗಳಿಗೆ ಕಡಿಮೆ ಇಲ್ಲ, ಬೇಕಾದಷ್ಟು ಸಂಘಟನೆಗಳು ನಮ್ಮ ಸಮುದಾಯದಲ್ಲಿದೆ. ಆದರೆ ಆ ಸಂಘಟನೆ ಯಾವ ನೆಲೆಯಲ್ಲಿ ಚಲಿಸಬೇಕು, ಆ ಸಂಘಟನೆಯ ಧ್ಯೇಯ ಏನು ಎಂಬುದರ ಕುರಿತು ತಿಳಿದುಕೊಂಡಿರಬೇಕು. ಸಮಸ್ತ ಕೇರಳ ಜಮೀಯತ್ತುಲ್ ಉಲಮಾ ಇಲ್ಲಿ ಗ್ರೂಪಿಸಂ ಮಾಡ್ತದೆ ಅಂತೇಳಿ ಹೇಳುವವರು, ಅದನ್ನು ಪ್ರಚಾರ ಮಾಡುವವರು ತಿಳಿದುಕೊಳ್ಳಬೇಕಾದಂತಹ ಒಂದು ವಿಚಾರವಿದೆ. ಸಮಸ್ತ ಕೇರಳ ಜಮೀಯತ್ತುಲ್ ಉಲಮಾ ಆಗಲಿ, SKSSF ಆಗಲಿ, ಇಲ್ಲಿ ಗ್ರೂಪಿಸಂ ಮಾಡಲಿಕ್ಕೆ ರೂಪೀಕರಿಸಲ್ಪಟ್ಟಂತಹ ಸಂಘಟನೆ ಅಲ್ಲ. SKSSF ಈ ಸಮುದಾಯಕ್ಕೆ ಮಾಡಿದಂತಹ ಅದೆಷ್ಟೋ ಸೇವೆಗಳು, ಅದನ್ನು ಯಾವತ್ತೂ ಕೂಡ ಈ ಸಮುದಾಯ ವಿಸ್ಮರಿಸಲಿಕ್ಕೆ ಸಾಧ್ಯವಿಲ್ಲ. ಟ್ರೆಂಡ್ ಎನ್ನುವಂತಹ ವಿಂಗ್, ಇವತ್ತು ಡೆಲ್ಲಿಯನ್ನು ಕೇಂದ್ರೀಕರಿಸಿ ಕಾರ್ಯಾಚರಿಸುತ್ತಿರುವಂತಹ ಟ್ರೆಂಡ್ ಎನ್ನುವಂತಹ ವಿಂಗ್ ಇರಬಹುದು, ಆ ವಿಂಗ್ನ ಅಂಡರ್ ನಲ್ಲಿ 18 ಸಬ್ ವಿಂಗ್ ಗಳನ್ನು SKSSF ತೆರೆದಿದೆ. ಆ ಮುಖಾಂತರ ಇಲ್ಲಿ ಸ್ಟೆಪ್ ಇರಬಹುದು, ಸಿವಿಲ್ ಸರ್ವಿಸ್ ಎಜುಕೇಶನ್ ನೀಡುವಂತಹ ಸ್ಟೆಪ್, ಆ ಮುಖಾಂತರ 300 ಸಿವಿಲ್ ವಿದ್ಯಾರ್ಥಿಗಳನ್ನು ಈಗ SKSSF ಕಲಿಸ್ತಾ ಇದೆ. 2 IAS ಗಳನ್ನು ಈ ಸಮುದಾಯಕ್ಕೆ SKSSF ನೀಡಿದೆ. ಈಗ 300 ವಿದ್ಯಾರ್ಥಿಗಳು ಟ್ರೆಂಡ್ನ ಅಂಡರ್ ನಲ್ಲಿ ಕಲಿತಾ ಇದ್ದಾರೆ. 1-2 ವರ್ಷ ಕಳೆದರೆ ಆ ವಿದ್ಯಾರ್ಥಿಗಳು ಪ್ರಿಲಿಮರಿ ಎಕ್ಸಾಮ್ ಬರೆದುಕೊಂಡು ಅದರಲ್ಲಿ 10% ಪಾಸ್ ಆದರೂ ಕೂಡ ಈ ಸಮುದಾಯಕ್ಕೆ 30 IAS ಗಳನ್ನು ಅಥವಾ IPS ಗಳನ್ನು ಈ ಸಮುದಾಯಕ್ಕೆ ನೀಡಲು ಸಾಧ್ಯ. ನನ್ನ ಪ್ರೀತಿಯ ಸಹೋದರರೇ, SKSSF ಇಲ್ಲಿ ರೂಪಿಸಂ ಮಾಡ್ತದೆ ಅಂತೇಳಿ ಹೇಳುವಂತಹ ಕೆಲವರು ಯುವಕರು ಇರಬಹುದು, ಯುವ ನಾಯಕರು ಅಂತ ಎನಿಸಿಕೊಂಡವರು ಇರಬಹುದು. ಅವರು ತಿಳಿದುಕೊಳ್ಬೇಕಾದಂತಹ ವಿಚಾರ, ಈ ವೇದಿಕೆಯಲ್ಲಿರುವಂತಹ ನನ್ನ ಮುಂದಿರುವಂತಹ ಸಮುದಾಯದ ಪ್ರತಿಯೋರ್ವನಿಗೂ ಕೂಡ ಇಲ್ಲಿ ಒಂದು ಆಗ್ರಹವಿದೆ. ಏನು ಅಂತ ಕೇಳಿದ್ರೆ, ನಮ್ಮ ಸಮುದಾಯ ಒಂದಾಗಬೇಕು, ಒಂದೇ ನೇತೃತ್ವದ ಹಿಂದೆ ಹೋಗಬೇಕು, ಅದು ಪ್ರತಿಯೋರ್ವನಿಗೂ ಕೂಡ ಇಲ್ಲಿ ಆಗ್ರಹ ಇದೆ. ಆದರೆ ಅಂತಹ ಒಂದು ಕಾಲ ನಮ್ಮ ದಕ್ಷಿಣ ಭಾರತದಲ್ಲಿ ನಮ್ಮ ಸಮುದಾಯದಿಂದ ಕಳೆದು ಹೋಗಿದೆ ಎನ್ನುವಂತಹ ಇತಿಹಾಸವನ್ನು SKSSF ರೂಪಿಸಂ ಮಾಡ್ತದೆ ಅಂತ ಹೇಳುವವರು ತಿಳಿದುಕೊಂಡಿರಬೇಕು. ನನ್ನ ಪ್ರೀತಿಯ ಸಹೋದರರೇ, 1920 ಅವಧಿಯಲ್ಲಿ ಇಲ್ಲಿ ಮಲಬಾರ್ ಕಲಾಪ ನಡೆದಿದೆ. ಆ ಮಲಬಾರ್ ಕಲಾಪ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಹೊಂದಿಕೊಂಡು ನಡೆದಂತಹ ಕಲಾಪ. ಆ ಕಲಾಪದ ಸಂದರ್ಭದಲ್ಲಿ ಇತರ ದೇಶಗಳಿಂದ, ವಿದೇಶಗಳಿಂದ ಆಮದೀಕರಿಸಲ್ಪಟ್ಟಂತಹ ಕೆಲವೊಂದು ವಿಚಾರಧಾರೆಗಳು, ಈ ದೇಶದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಅನುಯಾಯಿಗಳು ಹೇಳಿಕೊಟ್ಟಂತಹ ಧರ್ಮದ ವಿಚಾರಗಳ ವಿರುದ್ಧವಾಗಿ ಬಂದ ಸಂದರ್ಭದಲ್ಲಿ ಇಲ್ಲಿನ ಉಲಮಾಗಳು ಸ್ಥಾಪಿಸಿದಂತಹ ಸಂಘಟನೆಯಾಗಿದೆ ಸಮಸ್ತ ಕೇರಳ ಜಮೀಯತ್ತುಲ್ ಉಲಮಾ. ಈ ಸಮಸ್ತ ಕೇರಳ ಜಮೀಯತ್ತುಲ್ ಉಲಮಾದ ಅಧೀನದಲ್ಲಿ ಈ ಸಮುದಾಯದಲ್ಲಿ ಯಾವುದೇ ಭಿನ್ನತೆಗಳಿಲ್ಲದೆ, ಯಾವುದೇ ಭಿನ್ನ ಅಭಿಪ್ರಾಯಗಳಿಲ್ಲದೆ ಒಂದೇ ನೇತೃತ್ವದ ಹಿಂದುಗಡೆ 1925 ರಿಂದ 1983 ರವರೆಗೆ ಸಾಗಿತ್ತು.
ಆ ಕಾಲದಲ್ಲಿ ಯಾವುದೇ ಭಿನ್ನತೆ ಇಲ್ಲಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಶಂಶುಲಮಾರಂತಹ ಕಣ್ಣಿಯ ತುಸ್ತಾದರಂತಹ ಮಹಾನ್ ವರಿಯರು, ಇವತ್ತಿನ ಹಾಗೆ ದೊಡ್ಡ ದೊಡ್ಡ ಕಾರುಗಳು ರ್ಯಾಲಿ ನಡೆಸಲಿಕ್ಕೆ ದೊಡ್ಡ ದೊಡ್ಡ ವಾಹನಗಳು ಅವರ ಕೈಯಲ್ಲಿರಲಿಲ್ಲ. ಆದರೂ ಕೂಡ ಬರಿಗಾಲಲ್ಲಿ ನಡೆದು ಪ್ರತಿ ಕುಗ್ರಾಮಗಳಿಗೆ ತೆರಳಿ ಅಲ್ಲಿನ ಜನತೆಯ ನಾಡಿ ಮಿಡಿತವನ್ನು ತಿಳಿದು ಮಿಡಿತಕ್ಕೆ ತಕ್ಕ ತುಡಿತವನ್ನು ನೀಡಿ ಪವಿತ್ರವಾದ ಇಸ್ಲಾಂ ಧರ್ಮವನ್ನು ಬೆಳೆಸಿ ಅಲ್ಲಿ ಮದ್ರಸಗಳನ್ನು ನಿರ್ಮಿಸಿ ಅಲ್ಲಿ ಮಸೀದಿಗಳನ್ನು ನಿರ್ಮಿಸಿ ಬೆಳೆಸಿದರೆ ಇವತ್ತು 1983 ಅವಧಿಯಲ್ಲಿ ಸಮಸ್ತ ಕೇರಳ ಜಮೀಯತ್ತುಲ್ ಉಲಮಾದ ವಿದ್ಯಾರ್ಥಿ ಸಂಘಟನೆಯಾಗಿದ್ದಂತಹ SSF, ಆದರೂ ಕೂಡ ಸಮಸ್ತ ಕೇರಳ ಜಮೀಯತ್ತುಲ್ ಉಲಮಾದಲ್ಲಿ SSF ವಿದ್ಯಾರ್ಥಿ ಸಂಘಟನೆಯಾಗಿತ್ತು. ಅದಕ್ಕೆ ಅಂಗೀಕಾರವನ್ನು ಸಮಸ್ತದ ಉಲಮಾಗಳು ಕೊಟ್ಟಿರಲಿಲ್ಲ. ಅದು ಸಮಸ್ತದ ಒಂದು ದೊಡ್ಡ ಕರಾಮತ್ತು. ಸಮಸ್ತ ಕೇರಳ ಜಮೀಯತ್ತುಲ್ ಉಲಮಾ ಅಂಗೀಕಾರ ಕೊಟ್ಟ ವಿದ್ಯಾರ್ಥಿ ಸಂಘಟನೆ ಏಕೈಕ ಸಂಘಟನೆ ಅದು SKSSF ಮಾತ್ರ. ಆದರೂ ಕೂಡ ಈ SSF ಎನ್ನುವಂತಹ ಸಂಘಟನೆಯನ್ನು ಸಮಸ್ತದ ಒಳಗಿದ್ದಂತಹ ಕೆಲವೊಂದು ಮಂದಿ ರಾಷ್ಟ್ರೀಯ ಪಕ್ಷವಾಗಿ ರಾಜಕೀಯ ಪಕ್ಷವಾಗಿ ರೂಪ ಕೊಡಬೇಕು ಅಂತೇಳಿ ಅವಶ್ಯ ಬೇಡಿಕೆಯನ್ನು ಇಟ್ಟ ಸಂದರ್ಭ, ಆ ಸಂದರ್ಭದಲ್ಲಿ ಶಂಶುಲ್ ಉಲಮಾ ಹೇಳಿದ್ರು ಅದು ಯಾವತ್ತೂ ಕೂಡ ರಾಜಕೀಯ ಪಕ್ಷ ಆಗಲಿಕ್ಕೆ ಸಾಧ್ಯವಿಲ್ಲ. ಸಮಸ್ತವನ್ನು ವರಕಲ್ ಮುಲಕೋಯ ತಂಗ್ರವರು ಸ್ಥಾಪಿಸುವ ಸಂದರ್ಭದಲ್ಲಿ ಒಂದು ಗುರಿಯನ್ನಿಟ್ಟಿದ್ದಾರೆ. ಅದೇನಂತ ಕೇಳಿದ್ರೆ ಈ ಅಹ್ಲ ಸುನ್ನತಿ ವಲ್ ಜಮಾಅತ್ ಅನ್ನು ಮಹದಿ ಇಮಾಮರ ಕೈಗೆ ತಲುಪಿಸುವಂತಹ ಜವಾಬ್ದಾರಿ. ಆ ಜವಾಬ್ದಾರಿಯಲ್ಲಿಯೇ ಈ ಸಮಸ್ತ ಕೇರಳ ಜಮೀಯತ್ತುಲ್ ಉಲಮಾ ಅದರ ಪ್ರತಿಯೊಂದು ಪೋಷಕ ಘಟಕಗಳು ಕೂಡ ಸಾಗಬೇಕು ಅಂತೇಳಿ ಶಂಶುಲ್ ಉಲಮಾ ಹೇಳಿದ ಸಂದರ್ಭ, ಆ ಸಂದರ್ಭದಲ್ಲಿ ಶಂಶುಲ್ ಉಲಮಾ ಎನ್ನುವಂತಹ ನೇತೃತ್ವದ ವಿರುದ್ಧ ಗೆರಾವು ಕೂಗ್ಲಿಕ್ಕೆ ಪ್ರಾರಂಭಿಸಿದ್ರು. ನನ್ನ ಪ್ರೀತಿಯ ಸಹೋದರರೇ, ಒಂದು ಸಮುದಾಯದಲ್ಲಿ ಶಿಸ್ತು ಅತಿ ಮುಖ್ಯ. ಇಸ್ಲಾಮಿಗೆ ಪ್ರಥಮವಾಗಿ ಒಂದು ಸಣ್ಣ ಪರಾಜಯ ಏರ್ಪಟ್ಟಿತ್ತು. ಅದು ಎಲ್ಲಿದೆ ಅಂತ ಕೇಳಿದ್ರೆ ಉಹುದ್ ಯುದ್ಧದಲ್ಲಿ. ಉಹುದ್ ಯುದ್ಧ ನಡೆಸುತ್ತಿದ್ದ ಸಂದರ್ಭದಲ್ಲಿ ಉಹುದ್ ಪರ್ವತದ ಮೇಲೆ ಪ್ರವಾದಿಯವರು ಸ್ವಲ್ಪ ಅನುಚರರನ್ನು ನಿಲ್ಲಿಸಿಕೊಂಡು ಪ್ರವಾದಿಯವರು ಹೇಳಿದ್ರು, ಈ ಯುದ್ಧದಲ್ಲಿ ಜಯಿಸಿದರು ಸೋತರು ನೀವು ಈ ಪರ್ವತದಿಂದ ಕೆಳಗೆ ಬರಬಾರದು. ಆದ್ರೆ ಸಹಾಬಿಗಳು ಯುದ್ಧ ಜಯಿಸಿತು ಅಂತೇಳಿ ಭಾವಿಸಿಕೊಂಡು ಪ್ರವಾದಿಯವರ ಆ ನೇತೃತ್ವದ ಆ ಮಾತನ್ನು ವಾಕ್ಯವನ್ನು ಸ್ವಲ್ಪ ಅದನ್ನು ಪಾಲಿಸದೆ ನಯವಾಗಿ ತಿರಸ್ಕರಿಸಿ ಅವರು ಕೆಳಗೆ ಬಂದ ಸಂದರ್ಭದಲ್ಲಿ ಆ ಪರ್ವತದ ಹಿಂದುಗಡೆ ಇದ್ದಂತಹ ಕೆಲವು ಶತ್ರುಗಳು ಆ ಇಸ್ಲಾಮಿನ ಮೇಲೆ ದಾಳಿಯನ್ನು ನಡೆಸಿದ್ರು. ಅದರಿಂದ ಉಹುದ್ ಯುದ್ಧದಲ್ಲಿ ಒಂದು ಸಣ್ಣ ಪರಾಜಯ ಪವಿತ್ರವಾದ ಇಸ್ಲಾಮಿಗೆ ಬಂದಿತ್ತು. ಅಂತ ಹೇಳಿದ್ರೆ ಶಿಸ್ತು ಅತಿ ಮುಖ್ಯ. ಒಂದು ನೇತೃತ್ವವನ್ನು ಅಂಗೀಕರಿಸುವುದು ಅತಿ ಮುಖ್ಯ. ಒಂದು ಸಂಘಟನೆ ಇದ್ರೆ ಅದರ ನೇತೃತ್ವ ಬಲವಾಗಿರಬೇಕು. ಉಮರ್ ಬಿನ್ ಅಲ್ ಖತ್ತಾಬ್ ರಲಿಯಲ್ಲಾಹುನ ಹೇಳಿಕೊಟ್ಟ ಮಾತು ಕೂಡ ಅದೇ. ಅದೇನಿದ್ರು ಕೂಡ ವಿಚಾರವನ್ನು ನಾವು ವಿಶಾಲವಾಗಿ ಹೇಳದೆ ಬಹಳ ಚುಟುಕಾಗಿ ನಾನು ಹೇಳ್ತಾ ಇದ್ದೇನೆ. ಅಪ್ರವಾದ ಶಂಶುಲ್ ಉಲಮಾರ ವಿರುದ್ಧ ತನ್ನ ಸಂಘಟನೆಯ ನೇತೃತ್ವದ ವಿರುದ್ಧ ಒಂದೆರಡು ಮಂದಿ 6 ಮಂದಿಯಷ್ಟು AP ಅಬೂಬಕರ್ ಮುಸ್ಲಿಯಾರ್ರವರನ್ನು ಒಳಗೊಂಡಂತಹ ಕೆಲವೊಂದು ಮಂದಿ ಶಂಶುಲ್ ಉಲಮಾರ ವಿರುದ್ಧ ಸಂಘಟನೆಯ ನೇತೃತ್ವದ ವಿರುದ್ಧ ಗೆರಾಬು ಕೂಗಿದ ಸಂದರ್ಭ, ಆ ಸಂದರ್ಭದಲ್ಲಿ ಶಂಶುಲ್ ಉಲಮಾರವರು ಶಿಸ್ತು ಕ್ರಮ ಎನ್ನುವ ನೆಲೆಯಲ್ಲಿ 6 ಮಂದಿಯನ್ನು ನಯವಾಗಿ ಹೊರಗಿಟ್ಟಿದ್ದರು. ಆ 6 ಮಂದಿಯಾಗಿದೆ ಇಲ್ಲಿ ಸಮುದಾಯದ ಎಡೆಯಲ್ಲಿ ಭಿನ್ನತೆಯನ್ನು ಪ್ರಾರಂಭಿಸಿದ್ದು. ಅಷ್ಟರ ತನಕ ಯಾವುದೇ ಭಿನ್ನತೆ ಇರಲಿಲ್ಲ. ನಾವು ಯಾವ ಸಮುದಾಯವನ್ನು ಇವತ್ತು ನಮ್ಮ ಮುಂದೆ ಕಾಣ್ತೇವೋ ಆದರ್ಶ ಸಮುದಾಯವಾಗಿ ಅದೇ ಸಮುದಾಯ ಅಂದಿತ್ತು. ಆದರೆ ಆ ಸಮುದಾಯದ ಒಡಕು ಪ್ರಾರಂಭವಾದದ್ದು 1983 ಅದನ್ನು ಪ್ರಾರಂಭಿಸಿದ್ದು AP ಅಬೂಬಕರ್ ಮುಸ್ಲಿಯಾರವರನ್ನು ಒಳಗೊಂಡಂತಹ 6 ಮಂದಿಯಾಗಿದೆ ಅಂತೇಳಿ ತಿಳಿದುಕೊಂಡಿರಬೇಕು. ಪ್ರೀತಿಯ ಸಹೋದರರೇ, ಐಕ್ಯತೆಯನ್ನು ಹೇಳುವವರೆಲ್ಲರೂ ತಿಳಿದುಕೊಂಡಿರಬೇಕು. ಇಲ್ಲಿ ಯಾವುದೋ BJP ಸಾಧಿ ಅಂತವರು ಇಲ್ಲಿ ಐಕ್ಯತೆ ಐಕ್ಯತೆ ಅಂತೇಳಿ ಸಂಜೆಯ ಪತ್ರಿಕೆಗಳಿಗೆ ಹೇಳಿಕೆ ಕೊಟ್ರೆ ಇಲ್ಲಿ ಐಕ್ಯತೆ ಆಗುವುದಿಲ್ಲ. ಹೇಳಿಕೆ ಅಂತ ಹೇಳುವಾಗ ನನಗೆ ನೆನಪಾಗುವುದು, ಇಲ್ಲಿ ಐಕ್ಯತೆ ಅಂತ ಹೇಳುವವರು ಇತ್ತೀಚೆಗೆ ಒಂದು ತಂಗಳ ಎನಿಸಿಕೊಂಡವರು ಒಂದು ಆಡಿಯೋ ಈಗ ವಾಟ್ಸಪ್ ನಲ್ಲಿ ಕೇಳ್ತಾ ಇದೆ. ನನ್ನ ಪ್ರೀತಿಯ ಸಹೋದರರೇ, ಆ ತಂಗಳರವರಿಗೆ ನಮ್ಗೆ ಹೇಳಲಿಕ್ಕಿರುವುದು, ತಂಗಳ ಎನ್ನುವಂತಹ ಬಹುಮಾನ ನಿಮಗಿದೆ, ನಿಮಗೆ ಗೌರವ ಇದೆ. ಈ ಸಮುದಾಯ ನಿಮಗೆ ಅಂಗೀಕಾರವನ್ನು ಕೊಟ್ಟದ್ದು, ಗೌರವವನ್ನು ಕೊಟ್ಟದ್ದು ಸಮುದಾಯದ ಎಡೆಯಲ್ಲಿ ಭಿನ್ನತೆಯನ್ನು ಮಾಡ್ಲಿಕ್ಕಲ್ಲ. ಅಂತಹ ಭಾಷಣ ಮಾಡ್ಲಿಕ್ಕೆ ನಿಮಗೆ ಯಾರಾದರೂ ಹಣ ಕೊಡ್ತಾ ಇದ್ರೆ ಅದು ಎಷ್ಟು ಅಂತ ಹೇಳಿ, ಆ ಹಣದ ಸಂಖ್ಯೆಯನ್ನು ಹೇಳಿ, ಅದರ ಗಾತ್ರವನ್ನು ಹೇಳಿ, ಈ ಸಮುದಾಯದ ಮುಂದೆ ಪಾತ್ರ ಇಟ್ಟು ಭಿಕ್ಷೆ ಬೇಡಿ, ಆದ್ರೂ ಆ ಹಣವನ್ನು ನಿಮಗೆ ಕೊಡ್ತೇವೆ. ಆದ್ರೆ ಹಣಕ್ಕಾಗಿ ಈ ಸಮುದಾಯವನ್ನು ಭಿನ್ನಿಸ್ಲಿಕ್ಕೋ ಈ ಸಮುದಾಯವನ್ನು ಒಡೆಯಲಿಕ್ಕೋ ನೀವು ಪ್ರಯತ್ನ ಮಾಡಬೇಡಿ. ಅಹ್ಲ ಬೈತ್ ಎನ್ನುವಂತಹ ಗೌರವ, ಆ ಗೌರವವನ್ನು ಸಮಸ್ತ ಕೇರಳ ಜಮೀಯತ್ತುಲ್ ಉಲಮಾ ಪ್ರತಿಯೋರ್ವರಿಗೂ ಕೂಡ ಕೊಟ್ಟಿದೆ. ಇವತ್ತು ಸಮಸ್ತದ ನೇತೃತ್ವವನ್ನು ವಹಿಸುತ್ತಿರುವಂತಹ ಪಾನಕಾಡು ತಂಗಳರವರಿರಬಹುದು, ಅದೇ ರೀತಿಯ ತಂಗಳರವರಿರಬಹುದು, ಎಲ್ಲ ಅಹ್ಲ ಬೈತ್ಗೂ ಕೂಡ ಸಮಸ್ತ ಕೇರಳ ಜಮೀಯತ್ತುಲ್ ಉಲಮಾ ಗೌರವವನ್ನು ಕೊಟ್ಟಿದೆ. ಆದರೆ ಸಮುದಾಯವನ್ನು ಭಿನ್ನಿಸುವವರು, ಸಮುದಾಯವನ್ನು ಒಡೆಯುವವರು, ಸಮುದಾಯದ ಆಲಿಮಗಳನ್ನು KT ಮಾನುಸ್ತಾದಂತಹ ಅಲ್ಲಾಹನ ಅವಲಿಯಾಗಳನ್ನು ಹಸಿಯಾಗಿ ಮಾಂಸ ತಿನ್ನುವವರು, ಅಂಥವರನ್ನು ಈ ಸಮುದಾಯದ ನೇತೃತ್ವ ಸ್ಥಾನವಾಗಿ ಅಂಗೀಕರಿಸಲಿಕ್ಕೆ ಈ ಸಮುದಾಯಕ್ಕೆ ಮನಸ್ಸಿಲ್ಲ. ಅದನ್ನು ಯಾವತ್ತೂ ಕೂಡ ನಾವು ಅಂಗೀಕರಿಸುವುದಿಲ್ಲ. ಇಲ್ಲಿ ಕೆಲವು ಕೋಮುವಾದಿ ಭಾಷಣ ಮಾಡುವವರನ್ನು ಕೂಡ ಮೀರುವ ರೀತಿಯಲ್ಲಿ ಇಂತಹ ಹೇಳಿಕೆಯನ್ನು ಕೊಡುವುದು, ಇಂತಹ
ಭಾಷಣ ಮಾಡುವುದು ನಿಮ್ಮ ಘನತೆಗೆ ಯೋಗ್ಯವಲ್ಲ ಎನ್ನುವಂತಹ ಮಾತನ್ನು ಕೂಡ ಹೇಳ್ತಾ, ನನ್ನ ಪ್ರೀತಿಯ ಸಹೋದರರೇ, ಸಮಸ್ತದ ಉಲ್ಲಮಾಗಳು ಅಂತ ಹೇಳಿದ್ರೆ ನಯ ವಿನಯ ಇರುವವರು, ನನಗೆ ಅಷ್ಟಿದೆ ನನಗೆ ಇಷ್ಟಿದೆ ಅಂತ ಹೇಳಿ ನಡೆಯದೆ ಈ ಸಮುದಾಯದ ಕಷ್ಟವನ್ನು ತಿಳಿದುಕೊಂಡು ಇಲ್ಲಿ 1952ರಲ್ಲಿಯೇ ವುಮೆನ್ಸ್ ಕಾಲೇಜ್ ಅನ್ನು ಇಲ್ಲಿ ಸ್ಥಾಪಿಸಿದರೆ ಅದು ಸಮಸ್ತ ಕೇರಳ ಜಮೀಯತ್ತುಲ್ ಉಲಮಾ. ಇಲ್ಲಿ 2 IAS ಗಳನ್ನು ನೀಡಿದ್ರೆ ಅದು SKSSF ಆಗಿದೆ. ಇಲ್ಲಿ ಇಬಾದನ ಮೂಲಕ 300ರಷ್ಟು ಇಸ್ಲಾಂ ಧರ್ಮವನ್ನು ಕಲಿಯದಂತಹ ಸಹೋದರರಿಗೆ ಇಸ್ಲಾಂ ಧರ್ಮವನ್ನು ಕಲಿಸಿ ಇಸ್ಲಾಮಿಗೆ ಕರೆದು ತಂದಂತಹ ವಿಚಾರ. ಇನ್ನು ಸಹಚಾರಿ ಫಂಡ್ಗಳ ಮುಖಾಂತರ ಕೋಟ್ಯಾಂತರ ರೂಪಾಯಿಗಳನ್ನು ಈ ಸಮುದಾಯಕ್ಕೆ ಸಮರ್ಪಿಸಿದಂತಹ ವಿಚಾರ. ಇಲ್ಲಿ ಅದೆಷ್ಟು ಮದ್ರಸಗಳನ್ನು ನಮ್ಮ SKSF ಅಂಡರ್ ಲೈನ್ ಆಗಿರಬಹುದು, ಸಮಸ್ತದ ಅಂಡರ್ ನಲ್ಲಿ ಆಗಿರಬಹುದು, ಅದೆಷ್ಟೋ ಮೆಡಿಕಲ್ ಕಾಲೇಜುಗಳು, ಎಂಜಿನಿಯರಿಂಗ್ ಕಾಲೇಜುಗಳನ್ನು ನಾವು ನಡೆಸ್ತಾ ಇದ್ದೇವೆ. ಅದ್ಯಾವುದನ್ನು ನಾವು ಈ ಸಮುದಾಯದ ಮುಂದೆ ದೊಡ್ಡದಾಗಿ ಹೇಳುವುದಿಲ್ಲ. ಈ ಸಮುದಾಯದ ಮುಂದೆ ನಾವು ಹೇಳೋದು ನಾವೆಷ್ಟು ಮದ್ರಸಗಳನ್ನು ನಾವೆಷ್ಟು ಮಸೀದಿಗಳನ್ನು ಸ್ಥಾಪಿಸಿದ್ದೇವೆ ಎನ್ನುವುದಾಗಿದೆ. ಇಲ್ಲಿ 10,000ಕ್ಕಿಂತಲೂ ಹೆಚ್ಚು ಮದ್ರಸಗಳು, ನಮ್ಮ ದಕ್ಷಿಣ ಕನ್ನಡದಲ್ಲಿಯೂ ಕೂಡ ಅದೆಷ್ಟು ಅರಬಿಕ್ ಕಾಲೇಜುಗಳು, 170ರಷ್ಟು ಅರಬಿಕ್ ಕಾಲೇಜುಗಳಿಗೆ ಸಮಸ್ತ ಕೇರಳ ಜಮೀಯತ್ತುಲ್ ಉಲಮಾ ನೇತೃತ್ವವನ್ನು ನೀಡ್ತಾ ಇದೆ. ನಮ್ಮ ದಕ್ಷಿಣ ಕನ್ನಡದಲ್ಲಿಯೂ ಕೂಡ ಅದೆಷ್ಟು ಅರಬಿಕ್ ಕಾಲೇಜುಗಳಿಗೆ ಸಮಸ್ತ ಕೇರಳ ಜಮೀಯತ್ತುಲ್ ಉಲಮಾ ನೇತೃತ್ವವನ್ನು ನೀಡ್ತಾ ಇದೆ. ಹೀಗೆ ಅಲ್ಲಾಹನ ದೀನಿಗಾಗಿ, ಧರ್ಮಕ್ಕಾಗಿ, ಅದರ ಪ್ರಬೋಧನೆಗಾಗಿ ನೇತೃತ್ವವನ್ನು ನೀಡಿದಂತಹ ಸಮಸ್ತ ಕೇರಳ ಜಮೀಯತ್ತುಲ್ ಉಲಮಾದೊಂದಿಗೆ ನಾವಿರೋಣ. ಈ ಅವಕಾಶಕ್ಕಾಗಿ ಕೃತಜ್ಞತೆಗಳು. ವಆಖಿರ ದಅವಾನಾ ಅನಿಲ್ ಹಮ್ದುಲಿಲ್ಲಾ. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ವಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. بسم الله والحمد لله والصلاة والسلام على شرف رسول الله وعلى آله وصحبه الفائزين من الله ما بعد. SKSSF അതിന്റെ 25ാം വാർഷികം ഇതേ വരുന്ന 19 20 21 22ാം തീയതികളിൽ തൃശൂർ സമർക്കത്തിൽ വെച്ചുകൊണ്ട് ഗ്രാൻഡ് ഫിനാലെ ആഘോഷിക്കുമ്പോൾ അതിൻ്റെ പ്രചരണത്തിൻ്റെ ഭാഗമായിട്ടാണ് SKSSF മടൻത്യാറ് ക്ലസ്റ്ററും മത്തടുക്ക ഘടകയുമായി സംഘടിപ്പിക്കപ്പെട്ട ഒരു വേദിയാണല്ലോ. സമസ്ത കേരള ജമ്മിയത്തുൽ ഉലമ എന്ന് പറയുന്ന ആ മഹത്തായ പ്രസ്ഥാനം സത്യത്തിൻ്റെ മാർഗം, സത്യത്തിൻ്റെ പാതയിൽ കൂടി സഞ്ചരിച്ചു കൊണ്ടിരുന്ന വിഭാഗത്തെ അസത്യത്തിൻ്റെ പാതയിലേക്ക് കൊണ്ടുപോകാൻ ശ്രമിക്കുന്ന ഒരു വിഭാഗം കടന്നു വന്നപ്പോൾ സത്യവും അസത്യവും തിരിച്ചറിയാതെ പ്രയാസപ്പെടുന്ന ജനങ്ങൾക്ക് സത്യമെന്താണെന്ന് മനസ്സിലാക്കി കൊടുക്കാം. പണ്ഡിതന്മാരുടെയും ഉമറാഇന്റെയും ഉത്തരവാദിത്യമായതുകൊണ്ട് മഹാനായ സയ്യിദ് വരക്കൽ മുല്ലക്കോയ തങ്ങൾ ഖദ്ദസല്ലാഹു സർറഹുൽ അസീദ് മഹാനുഭാവന്റെ കഠിനമായ പരിശ്രമം കൊണ്ട് രൂപം കൊണ്ട മഹത്തായ സംഘടനയാണല്ലോ. നാം ഇന്ന് റബീഉൽ ആഖിർ മാസത്തിലാണ്. ഈ റബീഉൽ ആഖിർ മാസത്തിൽ നമ്മൾ മഹാനായ ഖുതുബ് അൽ-ഖതാബ ഔഫുല്ലാഹ മശീഹ് മുഹിയുദ്ദീൻ അബ്ദുൽ ഖാദിർ ജീലാനി ഖദ്ദസല്ലാഹു സർറഹുൽ അസീസ് ആ മഹാനുഭാവനെ സ്മരിച്ചു കൊണ്ടിരിക്കുകയാണ്. കഴിഞ്ഞ മാസത്തിൽ അഷ്റഫുൽ ഖൽഖ് സല്ലല്ലാഹു അലൈഹി വസല്ലം തങ്ങളുടെ ജന്മദിനത്തിന്റെ ഭാഗമായി പല പരിപാടികളും സംഘടിപ്പിക്കുകയുണ്ടായി. ഇതുപോയ മുസ്ലിം ഉമ്മത്ത് മഹാന്മാരെ സ്മരിക്കുകയും മഹാന്മാരുടെ മധുഹുകൾ പറയുകയും മൗലിദുകൾ, മാലകൾ, റാത്തീബുകൾ കൊണ്ടാടുകയും ചെയ്യുമ്പോൾ അത് ഇസ്ലാമിന് വിരുദ്ധമാണെന്നും അത് ശിർക്കെന്നും ബിദ്അത്തെന്നും പ്രചരിപ്പിക്കുന്ന ഒരു വിഭാഗം കടന്നു വരികയും മുസ്ലിം ഉമ്മത്തിനെ മൊത്തമായും ശിർക്കിലേക്കും ബിദ്അത്തിലേക്കും തള്ളപ്പെടുന്നത് കണ്ടപ്പോൾ പണ്ഡിതന്മാർ ഉണരുകയാണ്. ആ മഹത്തായ സമസ്ത കേരള ജമ്മിയത്തുൽ ഉലമ രൂപീകരിക്കപ്പെട്ടതിന്റെ ഉദ്ദേശവും അതിന്റെ പ്രവർത്തനവും അന്നും ഇന്നും അത് തന്നെയാണ്. സമസ്തക്ക് മറ്റൊരു ഉദ്ദേശമില്ല. സമസ്തയുടെ ഉദ്ദേശം ഒന്നു മാത്രമാണ്,
23 വർഷം കൊണ്ട് അഷ്റഫുൽ ഖൽഖ് സ്വല്ലല്ലാഹു അലൈഹി വസല്ലം തങ്ങൾ നമ്മളിൽ ഏൽപ്പിക്കപ്പെട്ട പവിത്രമായിരിക്കുന്ന സന്ദേശം, തൗഹീദിന്റെ സന്ദേശം ജനമധ്യത്തിലേക്ക് എത്തിച്ചു കൊടുക്കുക എന്നത് മാത്രമാണ്. മഹാനായ വരക്കൽ മുല്ലക്കോയ തങ്ങൾ അവർകൾ അന്നുള്ള പണ്ഡിതന്മാരൊക്കെയും ഒരുമിച്ച് കൂട്ടി ഐക്യസംഘം എന്ന് വന്ന് ജനങ്ങളിടയിൽ അനൈക്യമുണ്ടാക്കുന്ന കക്ഷികൾക്കെതിരെ നാം സംഘടിത പോരാട്ടം നടത്തിയാൽ മാത്രമേ മുസ്ലിം ഉമ്മത്തിന് യഥാർത്ഥ വഴി, യഥാർത്ഥ പാത, ആ പാതയിൽ അവരെ കൊണ്ടുപോകാൻ സാധിക്കുകയുള്ളൂ എന്നുള്ള ആ ഒരു ദീർഘദൃഷ്ടിയും കേവലം ഒരു ദിവസം കൊണ്ടുണ്ടാക്കപ്പെട്ടതല്ലോ സമസ്ത കേരള ജംഇയ്യത്തുൽ ഉലമ. അതിന്റെ രൂപീകരണ പശ്ചാത്തലം ചിന്തിച്ചാൽ 40 ദിവസക്കാലം മഹാനായ പാഗൽ അഹമ്മദ് കുട്ടി മുസ്ലിയാർ നബറല്ലാഹു മർക്കദ മഹാനായ തങ്ങളവരെ സമീപിച്ചും കൊണ്ട് നിരന്തരമായ ആവശ്യം ഉന്നയിച്ച ആ ആവശ്യം പിന്നീട് മഹാനായ തങ്ങളവറുകൾക്ക് ബോധ്യപ്പെട്ടും കൊണ്ടാണല്ലോ സമസ്ത കേരള ജംഇയ്യത്തുൽ ഉലമ എന്ന മഹത്തായ പ്രസ്ഥാനത്തിന് അസ്ഥിവാരമിടുന്നത്. ആ സമസ്തയെ ദീർഘകാലം നയിച്ച ഒരു പണ്ഡിതനായിരുന്നു മഹാനായ ശൈഖുന ശംസുൽ ഉലമ ഖദ്ദസല്ലാഹു സർറുഹുൽ അസീസ്. മഹാനായ ശൈഖുന റയീസുൽ മുഹഖിഖിൻ കന്നിയത്തു ഉസ്താദ്. ആ മഹാനായ ശംസുൽ ഉലമ സമസ്തക്ക് വേണ്ടി നാടിന്റെ നാനാഭാഗങ്ങളിൽ ഓടി നടക്കുമ്പോൾ ശംസുൽ ഉലമക്ക് താണും തണലുമായി ശംസുൽ ഉലമയെ നിഴലായി നീങ്ങിയിരുന്ന ഒരു മഹാപണ്ഡിതനായിരുന്നു മഹാനായ കെ ടി മാൻ ഉസ്താദ്. അള്ളാഹുവിന്റെ ദർജ ഉയർത്തി കൊടുക്കുമാറാകട്ടെ. നമ്മളെ കൂട്ടത്തിലുള്ള പ്രായമുള്ളവർക്കറിയാം 89 കാലഘട്ടത്തിൽ ചില ഭിന്നതകൾ പൊട്ടിമുളച്ചപ്പോൾ നമ്മുടെ ഈ ഭാഗങ്ങളിലും മഹാനായ ശംസുൽ ഉലമ മംഗലാപുരത്ത് നെഹ്റു മൈതാനിൽ വന്നും കൊണ്ട് പ്രസംഗിക്കുകയുണ്ടായിരുന്നു. അന്ന് കന്നിയത്ത് ഉസ്താദും കൂടെ ഉണ്ടായിരുന്നല്ലോ. മഹാനായ കന്നിയത്ത് ഉസ്താദ് നടക്കാൻ അവസനായ കാലഘട്ടമായിരുന്നു. നടക്കാൻ കഴിയാത്ത കാലഘട്ടമാണെങ്കിലും സമസ്തക്കെതിരെ ഒരു വിഭാഗം പുറപ്പെട്ടിട്ടുണ്ടെന്നും സമസ്തയെ കോടതി കയറ്റാൻ, സമസ്തയെ ഇല്ലായ്മ ചെയ്യാൻ ഒരു വിഭാഗം പ്രവർത്തിച്ചു കൊണ്ടിരിക്കുന്നുവെന്ന് കേട്ടപ്പോൾ തന്റെ ആരോഗ്യത്തിന് വില കൽപ്പിക്കാതെ ആ മഹാമനുഷ്യ മഹാനായ കന്നിയത്തവറുകൾ നടക്കാൻ പ്രയാസമുണ്ടെങ്കിലും മംഗലാപുരത്ത് സംഘടിപ്പിച്ച ആ വിശദീകരണ യോഗത്തിലേക്ക് കടന്നു വന്നത് ഈ കൂട്ടത്തിലുള്ള പ്രായമുള്ളവർ ഒരുപക്ഷെ കണ്ടിട്ടുണ്ടാകാം. ഒരു കസാരയിലിരുത്തി മഹാനായ കന്യത്തു സാധനെ 4-5 പേർ പൊക്കിയെടുത്തുകൊണ്ട് ആ മഹത്തായ വേദിയിലേക്ക് കൊണ്ടുവന്നപ്പോൾ എന്നും ആക്ഷേപങ്ങൾ മാത്രം പറഞ്ഞു ശീലിക്കുന്ന ഒരു വിഭാഗം അന്നും കന്യത്തു സാധന പറഞ്ഞത് ഉപ്പും ചാക്ക് എന്നാണല്ലോ. അതിന്നും അവർ തുടർന്നു കൊണ്ടിരിക്കുകയാണ്. അള്ളാഹുവിന്റെ പരിശുദ്ധ ഖുർആൻ പറഞ്ഞതാണ്, മോശമായിരിക്കുന്ന വാക്ക് അത് മോശപ്പെട്ട ജനങ്ങളുടെ വായിൽ നിന്ന് വരും, നല്ല വാക്കുകൾ അത് നല്ലവരുടെ വായിൽ നിന്ന് മാത്രമേ വരികയുള്ളൂ. അത് അള്ളാഹുവിന്റെ പരിശുദ്ധ ഖുർആൻ പഠിപ്പിച്ചത്. അതിന്റെ ഭാഗമായിട്ടാണ് ഇന്നും തുടർന്നു കൊണ്ടിരിക്കുന്നത്. കന്യത്ത് സാധനം എന്ന് വിളിച്ചു, ഉപ്പും ചാക്കെന്ന് വിളിച്ചു. ആ കന്യത്തുസ്താദ് സ്റ്റേജിൽ കയറി കൊണ്ട് ഒരു പ്രാർത്ഥന നടത്തിയിട്ടുണ്ടല്ലോ. സമസ്തക്കെതിരെ കേസ് കൊടുത്തവരെ അള്ളാഹു മുഖം കെടുത്തട്ടെ എന്ന്. ആരാണ് സമസ്തക്ക് കേസ് കൊടുത്തവർ? നാം ആലോചിക്കണം. ഇന്ന് സമസ്തയെ നയിച്ചു കൊണ്ടിരിക്കുന്ന
മഹാനായ ചെറുശ്ശൂർ ഉസ്താദാണോ സമസ്തക്ക് കേസ് കൊടുത്തത്? മഹാനായ ആനക്കര കോയക്കുട്ടി ഉസ്താദാണോ സമസ്തക്ക് കേസ് കൊടുത്തത്? ഇന്ന് പലരും പ്രചരിപ്പിക്കുന്നുണ്ടല്ലോ മഹാനായ ശൈഖുന ശംസുൽ ഉലമ ഖദ്ദസല്ലാഹു സിർറുഹുൽ അസീസ്, ആ മംഗലാപുരം നെഹ്റു മൈതാനിൽ വെച്ചുകൊണ്ട് ഒരു ഉജ്ജ്വലമായ പ്രഭാഷണം നടത്തിയില്ലേ? ആ പ്രഭാഷണത്തിൽ ഇന്ന് മറുഭാഗത്തുള്ള ആ നേതാവിനെ കുറിച്ച് എന്തൊക്കെ പറഞ്ഞിട്ടുണ്ട് എന്ന് ഈ വേദിയിൽ ഞാൻ അതിന് ഈ സമയം കാണുന്നില്ല. കാരണം ഇവിടെ ഒരുപാട് പ്രസംഗങ്ങൾ നടക്കാനുള്ളത് കൊണ്ട് അത് കേട്ടവരുണ്ട് മള്ളിൽ. ആ മഹാനായ ശംസുൽ ഉലമ അവിടെ വെച്ച് പ്രസംഗിച്ചതിന്റെ ശേഷം അവിടെ എന്നല്ല, ശൈഖുന ഏത് വേദിയിൽ പ്രസംഗം നടത്തിയാലും തന്റെ പ്രസംഗത്തിന് ശേഷം അടിവരവിട്ടുകൊണ്ട് പ്രഭാഷണം നടത്താൻ ഒരു മനുഷ്യനെ ചൂണ്ടിക്കാണിച്ചിട്ടുണ്ടെങ്കിൽ അത് മഹാനായ കെ ടി മാനുസ്താദ മാത്രമായിരുന്നു എന്ന് ഈ അവസരത്തിൽ ഞാൻ നിങ്ങളെ ഓർമ്മപ്പെടുത്തുകയാണ്. ശൈഖുനയുടെ ഏറ്റവും ഇഷ്ടപ്പെട്ട ഒരാളായിരുന്നു മഹാനായ മാനുസ്താദ്. അതുകൊണ്ടായിരിക്കാം ആ മഹാനായ മാനുസ്താദ് മഹാനായ ശംസുൽ ഉലമ വഫാത്തായും കൊണ്ട് ആ മഹാനായ ശൈഖുനാക്ക് എവിടെയാണോ മയ്യത്തുസ്കാരം നടത്തിയതെങ്കിൽ അതേ മണ്ണിൽ വെച്ചുകൊണ്ട് മഹാനായ മാനുസ്താദിനിക്കും ആ രീതിയിലുള്ള ലക്ഷോപലക്ഷ ജനങ്ങൾ ചേർന്നുകൊണ്ട് മഹാനായ മാനുസ്താദിനിക്ക് മയ്യത്തുസ്കാരം നടത്തുകയാണ്. തന്റെ സ്വാഗത പ്രസംഗം പൂർത്തീകരിക്കാൻ കഴിഞ്ഞില്ല എന്നാണ്. അതൊരാക്ഷേപമാണെങ്കിൽ സ്വഹാബ കിറാമിനിക്ക് പോലും അവർ നിസ്കാരത്തിലേക്ക് നിന്ന മഹാനായ ഉമർ ബിൻ ഖത്താബ് റളിയല്ലാഹു തആല അൻഹു സുബ്ഹ് നിസ്കാരത്തിന് ഇമാമത്തിൽ നിന്നു. ആ നിസ്കാരം പൂർത്തിയാക്കാൻ മഹാനായ ഉമർ ബിൻ ഖത്താബ് റളിയല്ലാഹു അൻഹുവിനിക്ക് കഴിഞ്ഞില്ലല്ലോ. അതാരുടെ ശാപമാണ്? അത് ശാപമാണെന്ന് പറയാൻ കഴിയുമോ? റമദാൻ 17-ന് രാവിലെ സുബ്ഹ് നിസ്കാരത്തിന് വേണ്ടി ഇറങ്ങി വന്ന മഹാനായ അലിയുൻ ഖർറമല്ലാഹു വജ്ഹുദങ്ങളും അംറു ബില്ലാസ് റളിയല്ലാഹു തആല അൻഹും പള്ളിയിൽ എത്തുന്നതിന് മുമ്പ് ശത്രുവിനെ കൊണ്ട് ഒതുക്കപ്പെട്ടെങ്കിൽ അതാരുടെയെങ്കിലും ശാപമാണോ? എന്താ ഇവർ പറയുന്നത്? തന്റെ സ്വാഗത പ്രസംഗം നടത്താൻ കഴിയാതെ അവസാനം സ്വാഗത പ്രസംഗത്തിന്റെ പകരം സ്റ്റേജിൽ നിന്ന് കേട്ടത് ലാ ഇലാഹ ഇല്ലല്ലാഹ്. അതും ഒരു ആക്ഷേപിക്കലാണോ? അതൊരു തമാശയാക്കലാണോ? അതുപോലും മറന്നുപോയോ എന്റെ പൊന്നുതങ്ങളെ? ഒരു മനുഷ്യന്റെ അവസാനത്തെ വാക്ക് ലാ ഇലാഹ ഇല്ലല്ലാഹി കഴിഞ്ഞാൽ അവൻ സ്വർഗത്തിൽ കടക്കുമെന്നല്ല, കടന്നു എന്നാണ് അഷ്റഫുൽ ഖൽഖ് സ്വല്ലല്ലാഹു അലൈഹി വസല്ലം ഞങ്ങൾ പറഞ്ഞത്. ആ ഭാഗ്യം ഒരാൾക്ക് ലഭിച്ചതിന്റെ പേരിലാണോ ഒരാൾ ആക്ഷേപിക്കുന്നത്? അത് കിട്ടാത്തതിന്റെ പേരിൽ നിങ്ങൾ അസൂയ കാണിക്കേണ്ടതല്ല, അതിന് വേണ്ടി ശ്രമിക്കേണ്ടതല്ലേ? അതിന് വേണ്ടിയല്ലേ നിങ്ങൾ ശ്രമം നടത്തേണ്ടത്? അത് മഹാനായ മാനുസ്താദിന് പറയാൻ മാത്രമേ സാധിക്കുകയുള്ളൂ. എന്തുകൊണ്ടെന്നാൽ മഹാനായ മാനുസ്താദ് ചാരിത്ര ശുദ്ധിയോടുകൂടി ജീവിച്ച മഹാനായിരുന്നു. അവിടുത്തെ സാമ്പത്തിക ശുദ്ധിയും ലൈംഗിക ശുദ്ധിയും എടുത്ത് പരിശോധിച്ചു നോക്കിയാൽ ആ മഹാനെ പോലെ ജീവിച്ച വിരളമായ പണ്ഡിതന്മാരെ മാത്രം എണ്ണാൻ സമസ്തക്ക് മാത്രമേ സാധിക്കുകയുള്ളൂ. ദാരുന്നജാത്തിന് വേണ്ടി മഹാനായ മാനുസ്താദ് വിദേശ രാഷ്ട്രത്തിലേക്ക് പര്യടനം നടത്തുകയാണ്. ആ പര്യടനത്തിന്റെ ഇടയിൽ മഹാനായ മാനുസ്താദിന്റെ കയ്യിൽ വളരെ തുക കൊണ്ടുവന്ന് കൊടുക്കുന്നു. മഹാനായ മാനുസ്താദ് ആ തുക ചോദിച്ച് ദാരിക്കുള്ളതാണ്. ഉസ്താദിനോട് പറഞ്ഞു, ഉസ്താദ് ഇത് അങ്ങക്ക് സ്വന്തമായി സ്വന്തത്തിന് വേണ്ടിയുള്ളതാണെന്ന് പറഞ്ഞപ്പോൾ മഹാനായ മാനുസ്താദ് പറഞ്ഞു, എനിക്കത് വേണ്ട, ഞാൻ ദാരുന്നജാത്തിന്റെ പിരിവിന് വേണ്ടി വന്നതാണ്. ആ ദാരുന്നജാത്തിന്റെ പൈസയോടുകൂടിയാണ് എന്നിങ്ങോട്ട് പറഞ്ഞയച്ചിരിക്കുന്നത്. അതുകൊണ്ട് എന്റെ സ്വന്തം പിരിവിന് വേണ്ടി ഞാൻ വരാത്തത് കൊണ്ട് എനിക്കത് സ്വീകരിക്കാൻ പറ്റില്ല. മഹാനായ ദാരുന്നജാത്തിന് മഹാനായ മാനുസ്താദ് ദാരുന്നജാത്തിന് വേണ്ടി പിരിവ് നടത്തി. അങ്ങനെ നാട്ടിലെത്തിയപ്പോൾ ആ ദാരുന്നജാത്തിന്റെ ആ സ്ഥാപനത്തിന്റെ മാനേജ്മെന്റ് മഹാനായ മാനുസ്താദിനെ
മഹാനായ മാനുസ്താദനിക്ക് ഒരു തുക അവർ അതിൽ നിന്ന് കൊടുക്കുമ്പോൾ അവിടുത്തെ കണ്ണിൽ നിന്ന് വെള്ളങ്ങൾ ഒലിച്ചു വരികയാണ്. മഹാനായ മാനുസ്താദ് അവിടെ നിന്ന് പറഞ്ഞ മറുപടി, ഈ പണം സ്വീകരിക്കാൻ എന്നെ കൊണ്ട് കഴിയില്ല. ഇത്രയേറെ സാമ്പത്തിക ശുദ്ധിയോടുകൂടി ജീവിച്ച ആ മഹാമനുഷ്യൻ ലക്ഷോപലക്ഷ ജനങ്ങളെ ഒരുമിച്ച് കൂട്ടി അവരുടെ മുന്നിൽ വെച്ചുകൊണ്ട് ലാ ഇലാഹ ഇല്ലല്ലാഹ് എന്ന കലിമത്ത് ഉച്ചരിച്ചുകൊണ്ട് ഈ ലോകത്തോട് വിട പറയാൻ സാധിച്ചുവെന്ന് നിങ്ങൾ തന്നെ പറഞ്ഞല്ലോ, നിങ്ങളെ നാക്കുകൊണ്ട് തന്നെ പറയാൻ സാധിച്ചല്ലോ, അതാണ് സമസ്തയുടെ കറാമത്ത്. അതുകൊണ്ട് ഞാൻ നീട്ടുന്നില്ല. ആ നിലക്കുള്ള പണ്ഡിതന്മാരെ ചീത്ത പറയുന്നതും അവരാക്ഷേപിക്കുന്നതും മുസ്ലിം സമുദായത്തിന് യോജിച്ചതല്ല. പ്രത്യേകിച്ചും തങ്ങന്മാർ അല്ലാഹുവിന്റെ റസൂലിന്റെ പേരമക്കളാണ് നിങ്ങൾ. അഷ്റഫുൽ ഖൽഖ് സല്ലല്ലാഹു അലൈഹി വസല്ലം മടങ്ങളുടെ കഴുത്തിലുള്ള ശാൽ പിടിച്ചു വലിച്ചുകൊണ്ട് അല്ലാഹുവിന്റെ റസൂലിനെ വേദനിപ്പിച്ചതായ ശത്രുവിന്റെ മുഖത്ത് നോക്കി പോലും പുഞ്ചിരിക്കാൻ പഠിപ്പിച്ച ആ റസൂലുള്ളാഹി